Welcome to the physics class. In the previous class, we had learnt about measurement of length, that is by using parallax method. Parallax method use maatkondu, we did measure the distance of a distant object. The second thing is that we measured or tried to measure the diameter of the moon. The method was parallax method. In this class, we just try to know about the different units which are used to measure the length, that is for long distances. And the first one is, astronomical unit. Its symbol is, the symbol for astronomical unit is capital A, capital U. This is the one of the unit which is used to measure the long distances or to specify the long distances. Then what is this astronomical unit? It is actually the average radius, of Earth's orbit. Average radius of Earth's orbit itself is astronomical unit. Yak idana average radius anta tagondidare ant helidre, because the shape of the orbit is elliptical, that you have learned. Hagidre onondo position allo the distance of the Earth from the sun, if you try to measure, it will be different. Kelukade tumba hatra iruthe andre the distance will be very small, whereas in certain positions the distance will be very long. Hagidre astra average tagoltaru, that average is referred to as astronomical unit, the average radius of Earth's orbit. Hagidre adeshtu iruthe anta kelidre, it is one astronomical unit, 1 AU andre eshtu ante helidre, one astronomical unit is equal to 1.496 into 10 power 11 meters. 1.496 into 10 power 11 meters. Idu nimage 1 mark alli kelthu. You know, it may be asked to define astronomical unit, adu thumba rare, but what is one astronomical unit, athwa adana meter ig convert maadi anta kelthar, that is 1.496 approximately. Now idana 1.5 antane takoltave approximate measures, so athwa idana hegu barithare, you know, 15 into 10 power 12 meters. Still ishtu gottirli sir, one astronomical unit is equal to 1.496 into 10 power minus 10 power 11 meters anta, athwa approximately 1.5 into 10 power 11 meters. What is an astronomical unit? It's the average radius. Second one, light year, unknown unit in use mat, light year. What is this light year? Another question. The symbol for light year is small letter L and Y. Small letter L Y is used to indicate the light year. Year antidala, actually year is a unit of time. But light year antenida, that will be used as a unit of distance. As the unit of distance, it is not the unit of time. Nenpelirle, though it is ending with the term year, which is the unit of time, it is not so. It is not so, but it is the unit of distance. Hagire what is light year anta kelidre, the distance traveled, the light year is actually distance traveled
by the light in 1 year. Adikke adan light year anta karkondidu. It is distance traveled by the light in 1 year. Heli te eshtu doora hogutte. If you just create a pulse of light and that pulse will start to move, if there is no any obstructions, adellu adetade illa anta helidre it will continue to move. Hagire absorption agila entado agilla reflection entado agilla andre it will continue to move. Hagire ondu varshadalli very important, ondu varsha 1 year, hagage adin light year anta karkondirodo. The distance traveled by the light in 1 year, eshtu doora ondu varsha to hoglikke, ondu varshadalli eshtu doora hogutala adanna naavu enanta karkolteve, light year anta karkolteve. That distance can be measured, neevu adanna measure maadabodu, yakandre speed of light gottirutte namage. Speed of light is 3 into 10 power 8 meter per second. This is another constant that should be known. Nan illa approximate value barthirudu 3 into 10 power 8 meter per second. Actually it is 2.97 anta ena barutha into 10 power 8 meter per second, 997. Adana approximate value it is 3 into 10 power 8 meter per second. Agire when you know the speed of light gottide 1 second ge illi nodi. For 1 second, per second anta karkon. For 1 second, the light travels a distance of 3 into 10 power 8 meters. Andre 3 lakh kilometers nu travel madutte. The light travels a distance of 3 lakh kilometers, approximately 3 lakh kilometers in 1 second. 1 second ge 3 lakh kilometers hogtade anta helidre, it will travel a very long distance in 1 year. 1 year alli eshtu seconds ide anta calculate madutte. One day I'll note for back next convert to year. 1 year na eshtu seconds annod gottidre aa number na ee number na yakandre this is the speed into time will give us the distance. Hage maadkondre yakandre namage speed gottide, time anta helidre neevu seconds ge convert maadkolbeku yakandre namage speed seconds per second ge anta gottirodrinda it just try to know the 1 year. What is the equivalent seconds in for 1 year annod nodkondre you can multiply, you should multiply that time in seconds and this speed, you will get the distance traveled. Hage madidre adeshtu barutte, it is 9.46 into 10 power 15 meters into 10 power 15 meters ashtu barutte. 9.46 into 10 power 15 meters idikinta ದೊಡ್ಡದಿದು. ಓಕೆ, ದಟ್ ಈ ನಮಗೀಗೇನು ಗೊತ್ತಾಗಿದೆ, ದಟ್ ಈಸ್ ಟೂ ಇಂಪಾರ್ಟೆಂಟ್ ಯೂನಿಟ್ಸ್. ಒನ್ ಆಸ್ಟ್ರೋನಾಮಿಕಲ್ ಯೂನಿಟ್, ಇಟ್ಸ್ ವ್ಯಾಲ್ಯೂ ಇನ್ ಟರ್ಮ್ಸ್ ಆಫ್ ಮೀಟರ್ ಬಿಕಾಸ್ ಮೀಟರ್ ಇಸ್ ದ ಎಸ್ಐ ಯೂನಿಟ್. ಆ್ಯಂಡ್ ಲೈಟ್ ಇಯರ್ ಇದು ಲೈಟ್ ಇಯರ್, ಒನ್ ಲೈಟ್ ಇಯರ್ ಎಷ್ಟು ಅಂತಲೂ ಗೊತ್ತಾಗಿದೆ. ಇಟ್ ಈಸ್ 9.46 ಇಂಟು 10 power 15 ಮೀಟರ್ಸ್. ಇದನ್ನು ಕೇಳ್ತಾರೆ ನಿಮಗೆ, ಇಟ್ ಕ್ಯಾನ್ ಬಿ ಆಸ್ ದ ಡೆಫಿನಿಷನ್. ಅದು ತುಂಬ ರೇರ್ ಆದ್ರೂ it will be asked, you know, one light year equivalent as to meter nalli enodana kelthare. Next, third important unit for long distance, it is parsec. ಸಿಂಬಲ್ ಏನು, ಯೂನಿಟ್ ಸಿಂಬಲ್ ಅಂದರೆ ಪಿ ಎ, ಸ್ಮಾಲ್ ಲೆಟರ್ ಪಿ ಎನ ಯೂಸ್ ಮಾಡ್ತೀವಿ ಪಾರ್ಸೆಕ್. ಹಾಗಿದ್ರೆ ಏನಿದು ಪಾರ್ಸೆಕ್ ಅಂತ, ಏನಪ್ಪ ಪಾರ್ಸೆಕ್ ಅಂತ ಹೇಳಿದ್ರೆ
it is that distance. ಒಂದು ಡಿಸ್ಟೆನ್ಸ್ ಆಗಲೇ ಹೇಳ್ಕೊಂಡಿದ್ದೀವಿ, ಇಟ್ಸ್ ಅ ಯೂನಿಟ್ ಆಫ್ ಡಿಸ್ಟೆನ್ಸ್ ಅಂತ ಹೇಳಿ. ನಮಗೆ ಈಗ ಏನು ಮಾಡಬೇಕು, ವಿಲ್ ಜಸ್ಟ್ ಟ್ರೈ ಟು ಡಿಫೈನ್ ವಾಟ್ ಈಸ್ ಒನ್ ಪಾರ್ಸೆಕ್. ಒನ್ ಪಾರ್ಸೆಕ್ ಅಂದರೆ ವ್ಯಾಲ್ಯೂ ಎಷ್ಟು, ಅದು ಹೇಗೆ ಏನು ಅಂತ ನೋಡ್ಕೊಳ್ತೀರ. ಈಗ ವಿ ವಿಲ್ ಟೇಕ್ ಟೂ ಪಾಯಿಂಟ್ಸ್ ಅಂತ ತಗೊಂಡ್ರೆ, ಎ ಬಿ ಅಂತ ತಗೊಂಡ್ರೆ, ವಿ ವಿಲ್ ಟೇಕ್ ಟೂ ಪಾಯಿಂಟ್ಸ್ ಎ ಬಿ ಸಚ್ ದಟ್ ದ ಡಿಸ್ಟೆನ್ಸ್ ಬಿಟ್ವೀನ್ ದೋಸ್ ಟೂ ಪಾಯಿಂಟ್ಸ್ ಈಸ್ ಒನ್ ಆಸ್ಟ್ರೋನಾಮಿಕಲ್ ಯೂನಿಟ್, ಅಂದರೆ 1.5 ಅಥವಾ 1.496 ಇಂಟು 10^11 ಮೀಟರ್ಸ್ ಏನಿತ್ತು ಅದು. ಹಾಗೆ ತಗೊಂಡ್ರೆ ಒನ್ ಆಸ್ಟ್ರೋನಾಮಿಕಲ್ ಡಿಸ್ಟೆನ್ಸ್ ಅಷ್ಟು ಡಿಸ್ಟೆನ್ಸ್ ಇದೆ ಅಂತ ಹೇಳಿದರೆ, ಇವೆರಡೂ ಪಾಯಿಂಟಿಂದ ಯು ಶುಡ್ ಜಸ್ಟ್ ಕನ್ಸ್ಟ್ರಕ್ಟ್ ಏನು ಲೈನ್ಸ್, ಸ್ಟ್ರೈಟ್ ಲೈನ್ಸ್ ಸಚ್ ದಟ್ ದೇ ಶುಡ್ ಮೀಟ್ ಇಟ್ ಎ ಪಾಯಿಂಟ್. ಇನ್ನೊಂದು ಪಾಯಿಂಟಲ್ಲಿ, ಯಾವುದೋ ಒಂದು ಪಾಯಿಂಟಲ್ಲಿ ಮೀಟ್ ಆಗಬೇಕು. ಎಷ್ಟು ದೂರದಲ್ಲಿ ಮೀಟ್ ಆಗಬೇಕು ಅಂದರೆ, ದ ಆ್ಯಂಗಲ್ ದಟ್ ವಿಲ್ ಬಿ ಫಾರ್ಮ್ಡ್ ಎಟ್ ದಟ್ ಪಾಯಿಂಟ್ ಡ್ಯೂ ಟು ದೀಸ್ ಟೂ ಏನು ಏನಿದೆ, ದಟ್ ಮಸ್ಟ್ ಬಿ 1 ಸೆಕೆಂಡ್. ದಿಸ್ ಈಸ್ ದ ಸಿಂಬಲ್ ಫಾರ್ 1 ಸೆಕೆಂಡ್. ನಾವು ನೋಡಿದ್ದೇವೆ ಡಿಗ್ರೀಸಲ್ಲಿ, ಆ್ಯಂಗಲ್ಸಲ್ಲಿ, ಇನ್ ದ ಬ್ರಿಡ್ಜ್ ಕೋರ್ಸ್ ನಾವು ನೋಡಿದ್ದೇವೆ ಏನು, ಡಿಗ್ರಿ 1 ಡಿಗ್ರಿ ಈಸ್ ಈಕ್ವಲ್ ಟು 60 ಮಿನಿಟ್ಸ್. ಅದು ನಾವು 60 ಮಿನಿಟ್ಸನ್ನು ಹೀಗೆ ಬರೀತೀವಿ, ಒಂದು ಅಪಾಸ್ಟ್ರಫಿನ ತೋರಿಸ್ತೇವೆ. ಬಟ್ 1 ಮಿನಿಟ್ ಅಂತ ಏನಿರುತ್ತೆ, 1 ಮಿನಿಟ್ ಈಸ್ ಆ್ಯಕ್ಚುಲಿ ಈಕ್ವಲ್ ಟು 60 ಸೆಕೆಂಡ್ಸ್. ಅದನ್ನು ನಾವು 60 ಹೀಗೆ ಬರ್ತೀವಿ, ಡಬಲ್ ಹೈಫನ್ಸ್ನ ಯೂಸ್ ಅಪಾಸ್ಟ್ರಫಿನ ಯೂಸ್ ಮಾಡ್ತೀವಿ. ಅದನ್ನೇ ಇಲ್ಲಿ ಹೇಳ್ತಿರೋದು, ಇಟ್ಸ್ ಅ ವೆರಿ ಸ್ಮಾಲ್ ಆ್ಯಂಗಲ್. ಅಂದರೆ 1 ಡಿಗ್ರಿಯನ್ನು ಯು ಹ್ಯಾವ್ ಡಿವೈಡೆಡ್ ಇನ್ ಟು 60 ಪಾರ್ಟ್ಸ್. 1 ಡಿಗ್ರಿ, 1 ಡಿಗ್ರಿ ಆ್ಯಂಗಲ್ ಅಂದರೆ ಗೊತ್ತಾಗುತ್ತೆ ನಿಮಗೆ, ವೆರಿ ಸ್ಮಾಲ್ ಆ್ಯಂಗಲ್. ದಟ್ ಮಸ್ಟ್ ಬಿ ಡಿವೈಡೆಡ್ ಇನ್ ಟು 60 ಪಾರ್ಟ್ಸ್, ಅದು 1 ಮಿನಿಟ್ ಸಿಗುತ್ತೆ. ಆ್ಯಂಡ್ ಫರ್ದರ್ ದಟ್ ಮಸ್ಟ್ ಬಿ ಡಿವೈಡೆಡ್ ಇನ್ ಟು 60 ಪಾರ್ಟ್ಸ್, ವಿಲ್ ಗೆಟ್ 1 ಸೆಕೆಂಡ್. ಅಷ್ಟು ಸ್ಮಾಲ್ ಆ್ಯಂಗಲ್. ಇಫ್ ದಟ್ ಟೂ ಪಾಯಿಂಟ್ಸ್ ಆರ್ ಏಬಲ್ ಟು ಮೇಕ್ ಆ್ಯಂಗಲ್ ಆಫ್ 1 ಸೆಕೆಂಡ್, ದೆನ್ ದ ಡಿಸ್ಟೆನ್ಸ್ ಆಫ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಪಾಯಿಂಟ್ ಆಫ್ ಅಬ್ಸರ್ವೇಷನ್, ಯಾವುದು ಇದನ್ನ ಪಾಯಿಂಟ್ ಆಫ್ ಅಬ್ಸರ್ವೇಷನ್ ಓ ಅಂತ ತಗೊಂಡ್ರೆ, ಆ್ಯಂಡ್ ದ ಎ ಆರ್ ಬಿ ಈಸ್ ಕಾಲ್ಡ್ 1 ಪಾರ್ಸೆಕ್ ಅಂತ ಕರ್ಕೊಳ್ತೀವಿ. ದಿಸ್ ಈಸ್ 1 ಪಾರ್ಸೆಕ್. ಓಕೆ, ಅದನ್ನು ಹೀಗೆ ಡಿಫಿನೇಷನ್ ಇದೆ ಅಲ್ಲಿ, ದ ಡಿಸ್ಟೆನ್ಸ್ ಎಟ್ ವಿಚ್ ಆವರೇಜ್ ರೇಡಿಯಸ್ ಆಫ್ ಅರ್ಥ್ಸ್ ಆರ್ಬಿಟ್ ಸಬ್ಸ್ಟೆನ್ಸ್ ಆ್ಯನ್ ಆ್ಯಂಗಲ್ ಆಫ್ 1 ಸೆಕೆಂಡ್. ಅದು ಡೆಫಿನೇಷನ್ಗೆ ಅಂತ ನಿಮಗೆ ಇದು ಅರ್ಥ ಹಾಕ್ಕೊಳ್ಳಿ ಮಾಡ್ಕೊಳ್ಳಿ ಅಷ್ಟೇ. ಏನೋ ಒನ್ ಆಸ್ಟ್ರೋನಾಮಿಕಲ್ ಯೂನಿಟ್ ಅನ್ನುವಂಥ ಡಿಸ್ಟೆನ್ಸ್ ಇದ್ದರೆ, ಇಫ್ ದಟ್ ಈಸ್ ಏಬಲ್ ಟು ಮೇಕ್ ಆ್ಯನ್ ಆ್ಯಂಗಲ್ ಆಫ್ 1 ಸೆಕೆಂಡ್, ಯಾವುದೋ ಒಂದು ಆಬ್ಜೆಕ್ಟ್ ಹತ್ರ 1 ಸೆಕೆಂಡ್ ಅಷ್ಟು ಆ್ಯಂಗಲ್ನ ಇಫ್ ಇಟ್ ಸಬ್ಸ್ಟೆನ್ಸ್, ದೆನ್ ದಟ್ ಡಿಸ್ಟೆನ್ಸ್ ಆ ಆಬ್ಜೆಕ್ಟಿಂದ ಮತ್ತು ಅಬ್ಸರ್ವೇಷನ್ ಎಲ್ಲಿಂದ ಅಬ್ಸರ್ವ್ ಮಾಡ್ತಿರ್ತಾರೆ ಅಲ್ಲಿಂದ, ದ ಡಿಸ್ಟೆನ್ಸ್ ಬಿಟ್ವೀನ್ ದೋಸ್ ಟೂ ಈಸ್ ರೆಫರ್ಡ್ ಆಸ್ 1 ಪಾರ್ಸೆಕ್. ಇಷ್ಟು ಗೊತ್ತಾಗಬೇಕು. 1 ಆಸ್ಟ್ರೋನಾಮಿಕಲ್ ಯೂನಿಟ್ ಇರಬೇಕು 2 ಪಾಯಿಂಟ್ಸಿಂದ, ಇಲ್ಲಿ ಆ್ಯಂಗಲ್ ಎಷ್ಟು ಫಾರ್ಮ್ ಆಗಬೇಕು 1 ಸೆಕೆಂಡ್, ಆಯಿತಾ. ಹಾಗಿದ್ರೆ ಆ 1 ಪಾರ್ಸೆಕ್ಕಿಗೆ, ಅದಕ್ಕೆ ಇದಕ್ಕೆ ಹೆಸರು ಪಾರ್ಸೆಕ್ ಅಂತ ಹೇಳಿ, ಸೆಕ್ ರೆಫರ್ಸ್ ಟು ಸೆಕೆಂಡ್, ಪರ್ ಸೆಕೆಂಡ್ ಅಂತ ಹೇಳಿ. ದ ಡಿಸ್ಟೆನ್ಸ್ ಡ್ಯೂ ಟು ದ ಆ್ಯಂಗಲ್ ಸಬ್ಟೆಂಡೆಡ್ ಎಷ್ಟು ಇರಬೇಕು, ಇಟ್ ಮಸ್ಟ್ ಬಿ 1 ಸೆಕೆಂಡ್, ಹಾಗಾಗಿ ಹೆಸರು ಬಂದಿರೋದು ಪಾರ್ಸೆಕ್ ಅಂತ ಹೇಳಿ, ಪರ್ ಸೆಕೆಂಡ್ ಅನ್ನೋ ರೀತಿ. ಹಾಗಿದ್ರೆ 1 ಪಾರ್ಸೆಕ್ಕಿಗೆ ವ್ಯಾಲ್ಯೂ ಎಷ್ಟು ಅಂತ ಕೇಳಿದ್ರೆ, ಇಟ್ ಈಸ್ 3.08 ಇಂಟು 10^16 ಮೀಟರ್ಸ್, ಇಂಟು 10^16 ಮೀಟರ್ಸ್. ದಿಸ್ ಈಸ್ ಒನ್ಸ್ ಅಗೇನ್ ಮಚ್ ಲಾರ್ಜರ್ ದ್ಯಾನ್ ದ ಲೈಟ್ ಇಯರ್. ಲೈಟ್ ಇಯರ್ಗೆ ಕಂಪೇರ್ ಮಾಡಿದರೆ ಇನ್ನೂ ತುಂಬ ದೊಡ್ಡ ಯೂನಿಟ್ ಆಗಿದೆ, ಆಯಿತಾ. ಇದರಲ್ಲೂ ಅಷ್ಟೇ ನಿಮಗೆ ದ ವ್ಯಾಲ್ಯೂ ಆಫ್ 1 ಪಾರ್ಸೆಕ್ ಗೊತ್ತಿರಬೇಕು, ದಟ್ ಈಸ್ 3.08 ಇಂಟು 10^16 ಮೀಟರ್ಸ್ ಅನ್ನುವಂಥದ್ದು. ಹಾಗೆ ಅದರ ಡೆಫಿನೇಷನ್ ಅದನ್ನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ, ವಾಟ್ ಈಸ್ 1 ಪಾರ್ಸೆಕ್ ಅಂತ ಹೇಳಿ. ದೀಸ್ ಆರ್ ದ ವೆರಿ ಇಂಪಾರ್ಟೆಂಟ್ ಯೂನಿಟ್ಸ್ ವಿಚ್ ಆರ್ ಯೂಸ್ ಟು ಮೆಷರ್ ವೆರಿ ಲಾಂಗ್ ಡಿಸ್ಟೆನ್ಸಸ್, ತುಂಬ ಲಾಂಗ್ ಡಿಸ್ಟೆನ್ಸಸ್ಗಳನ್ನ ಮೆಷರ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಯೂನಿಟ್ಸ್. ಯಾವುದ್ಯಾವುದು? ಆಸ್ಟ್ರೋನಾಮಿಕಲ್ ಯೂನಿಟ್, ಲೈಟ್ ಇಯರ್ ಆ್ಯಂಡ್ ದ ಪಾರ್ಸೆಕ್. ನೆಕ್ಸ್ಟು ವಿ ವಿಲ್ ಮೂವ್ ಆನ್ ಟು ದ ಮೆಷರ್ಮೆಂಟ್ ಆಫ್ ಮಾಸ್. ಮೆಷರ್ಮೆಂಟ್ ಆಫ್ ಮಾಸಿಗೆ ಹೋಗೋಣ.
ಮೆಜರ್ಮೆಂಟ್ ಆಫ್ ಮಾಸ್ ಅಲ್ಲಿ ಹೇಗೆ ನಾವು ಮೆಜರ್ಮೆಂಟ್ ಆಫ್ ಲೆಂತ್ ಏನಿತ್ತೋ ಆ ಮೆಜರ್ಮೆಂಟ್ ಆಫ್ ಲೆಂತ್ ಅಲ್ಲಿ ವಿ ಓನ್ಲಿ ಸ್ಟಡೀಡ್ ಅಬೌಟ್ ದ ವೇ ಇನ್ ವಿಚ್ ದ ಲಾಂಗ್ ಡಿಸ್ಟೆನ್ಸಸ್ ಆರ್ ಮೆಜರ್ಡ್ ಅಲ್ವಾ. ಅದರಲ್ಲಿ ಯೂಸ್ ಮಾಡಿದ ಮೆಥಡ್ ಪ್ರೊಸೀಜರ್ ಯಾವುದು ಅಂದರೆ ಪ್ಯಾರಲ್ಯಾಕ್ಸ್ ಮೆಥಡ್ ಪ್ರೊಸೀಜರ್ನ ಯೂಸ್ ಮಾಡಿದ್ವಿ. ಮತ್ತೆ ಯೂನಿಟ್ಸ್ ಡಿಫ್ರೆಂಟ್ ಯೂನಿಟ್ಸ್ ಬಗ್ಗೆ ನೋಡಿದ್ವಿ. ಲಾಂಗ್ ಡಿಸ್ಟೆನ್ಸ್ ವಿ ವೆರ್ ಜಸ್ಟ್ ರೆಸ್ಟ್ರಿಕ್ಟೆಡ್ ಟು ಲಾಂಗ್ ಡಿಸ್ಟೆನ್ಸಸ್, ಹೌ ಟು ಮೆಜರ್ ದ ಲಾಂಗ್ ಡಿಸ್ಟೆನ್ಸಸ್ ಆ್ಯಂಡ್ ಹೌ ಟು ಎಕ್ಸ್ಪ್ರೆಸ್ ದ ಲಾಂಗ್ ಡಿಸ್ಟೆನ್ಸಸ್. ಯಾಕೆಂತ ಹೇಳಿದ್ರೆ ಸೆಂಟಿಮೀಟರ್ ಮಿಲಿಮೀಟರ್ಗಳನ್ನ ಯೂಸ್ ಮಾಡಿಕೊಂಡು ವಿ ಕ್ಯಾನ್ ನಾಟ್ ಮೆಜರ್ ಇಟ್ ಬಿಕಾಸ್ ಇಟ್ಸ್ ಅ ವೆರಿ ಲಾರ್ಜ್ ನಂಬರ್. ಸೆಂಟಿಮೀಟರ್ ಇಸ್ ಅ ವೆರಿ ಸ್ಮಾಲ್ ಯೂನಿಟ್, ಆಯಿತಾ, ಕಿಲೋಮೀಟರ್ ಅದಕ್ಕಿಂತ ದೊಡ್ಡದಾಗ್ತದೆ. ಹಾಗಿದ್ರೆ ವಿ ಕ್ಯಾನ್ ಯೂಸ್ ವೆರಿ ಲಾರ್ಜರ್ ಯೂನಿಟ್ಸ್ ಟು ಸ್ಪೆಸಿಫೈ ಲಾರ್ಜ್ ಡಿಸ್ಟೆನ್ಸಸ್. ಹಾಗಾಗಿ ಆ ಮೂರು ಡಿಸ್ಟೆನ್ಸ್ ಯೂನಿಟ್ಸ್ಗಳನ್ನ ನೋಡ್ಕೊಂಡು ಹಾಗಿದ್ರೆ ಈಗ ಮೆಜರ್ಮೆಂಟ್ ಆಫ್ ಮಾಸ್ ಅಲ್ಲಿ ನಾವು ನೋಡ್ಬೇಕಾಗಿರೋದು ಏನಂದ್ರೆ ದ ಮೆಜರ್ಮೆಂಟ್ ಆಫ್ ಸ್ಮಾಲರ್ ಮಾಸಸ್, ವೆರಿ ಸ್ಮಾಲ್ ಮಾಸ್. ಅಂದರೆ ವಿ ವಿಲ್ ಸ್ಟಿಕ್ ಆನ್ ಟು ಮಾಸ್ ಆಫ್ ಆಟಮ್ಸ್ ಅಥವಾ ಮಾಲಿಕ್ಯೂಲ್ಸಿಗೆ ಸ್ಟಿಕ್ ಆನ್ ಆಗ ಮಾಲಿಕ್ಯೂಲ್ಸ್ ಸ್ಮಾಲ್ ಮಾಸ್ ಅಂತ ಬರೋದು. ಆಟಮ್ಸು ಮಾಲಿಕ್ಯೂಲ್ಸ್ ಮಾಸಿಗೆ ಮಾತ್ರ ರಿಸ್ಟ್ರಿಕ್ಟ್ ಆಗುವಂಥದ್ದು. ಅದರಲ್ಲಿ ವಿ ವಿಲ್ ನಾಟ್ ಟ್ರೈ ಟು ನೋ ಹೌ ಟು ಮೆಜರ್ ಇಟ್, ಹೇಗೆ ಮೆಜರ್ ಮಾಡ್ತಾರೆ ಅನ್ನೋದಕ್ಕಿಂತ ಯಾವ ಯೂನಿಟನ್ನು ಯೂಸ್ ಮಾಡ್ತಾರೆ ಅನ್ನೋದು ವಿ ಆರ್ ಸ್ಟಡಿಂಗ್ ಅಬೌಟ್ ಮೆಜರ್ಮೆಂಟ್ ಆಫ್ ಮಾಸ್. ಅದರಲ್ಲಿ ದ ಸ್ಮಾಲರ್ ಮಾಸಸ್ನ ಹೇಗೆ ಮೆಜರ್ ಮಾಡೋದು ಅಂತ ಹೇಗೆ ಅನ್ನೋದಕ್ಕಿಂತ ವಾಟ್ ಈಸ್ ದ ಯೂನಿಟ್ ದಟ್ ಈಸ್ ಯೂಸ್ಡ್ ಅನ್ನೋದು. ಇಟ್ ಈಸ್ ಒನ್ ಅಟಾಮಿಕ್ ಮಾಸ್ ಯೂನಿಟ್ ಅಂತ ಹೇಳಿ ಎ ಎಮ್ ಯು ಅಂತ ಕರಿತೇವೆ, ಅಥವಾ ಹೀಗೂ ಬರೀತಾರೆ ಒನ್ ಅಟಾಮಿಕ್ ಮಾಸ್ ಯೂನಿಟ್, ಅಥವಾ ಅದನ್ನು ಜಸ್ಟ್ ಯು ಅಂತಲೂ ಕರೀತಾರೆ, ಯೂನಿಫೈಡ್ ಅಟಾಮಿಕ್ ಮಾಸ್ ಅಂತ ಹೇಳಿದ್ದೆ. ಒನ್ ಎ ಎಮ್ ಯು ಅಂತನಾದರೂ ಹೇಳ್ಬೋದು ಅಟಾಮಿಕ್ ಮಾಸ್ ಯೂನಿಟ್ ಅಂತ, ಅಥವಾ ಇಟ್ ಕ್ಯಾನ್ ಬಿ ಜಸ್ಟ್ ಅಬ್ರಿವೇಟೆಡ್ ಆ್ಯಸ್ ಯು. ಅಂದರೆ ಒನ್ ಎ ಎಮ್ ಯು ಬದಲು ಒನ್ ಯು ಅನ್ನೋದನ್ನು ಯು ಅನ್ನೋ ಸಿಂಬಲ್ಗೆ ಒಂದು ಇದೇನಿದು ಒನ್ ಯೂನಿಫೈಡ್ ಅಟಾಮಿಕ್ ಮಾಸ್. ಒನ್ ಯೂನಿಫೈಡ್ ಅಟಾಮಿಕ್ ಮಾಸ್ ಅಂತ ಹೇಳಿ. ಹಾಗಿದ್ರೆ ಇದರ ವ್ಯಾಲ್ಯೂ ಎಷ್ಟು? ಒನ್ ಎ ಎಮ್ ಯು ಅಂತ ಹೇಳಿದರೆ ಎಷ್ಟು? ಬಿಕಾಸ್ ಇಟ್ಸ್ ಅನ್ ಆಟಮ್. ನಾವು ಗ್ರಾಮ್ಸಲ್ಲಿ, ಮಿಲಿಗ್ರಾಮ್ಸಲ್ಲಿ, ಕಿಲೋಗ್ರಾಮಲ್ಲಿ, ಟನ್ನಲ್ಲಿ ಹೇಳಿದ ಹಾಗೆ ವಿ ಕೆನಾಟ್ ಯೂಸ್ ದೋಸ್. ಯೂಸ್ ಮಾಡ್ಬೋದು ಕೆ ಜಿಸಲ್ಲಿ ಹೇಳ್ಬೋದು ಮಾಸ್ ಆಫ್ ದ ಆಟಮ್, ಆದರೆ ವೆರಿ ಸ್ಮಾಲ್, ತುಂಬ ಸ್ಮಾಲ್ ಮಾಸ್ ಆಗಿರೋದ್ರಿಂದ ವಿ ಕ್ಯಾನ್ ಯೂಸ್ ಸ್ಟಿಲ್ ಏನೋ ವೆರಿ ಸ್ಮಾಲರ್ ಯೂನಿಟ್ಸ್ ಟು ಮೆಜರ್ ಇಟ್. ಹಾಗಾಗಿ ಸ್ಮಾಲರ್ ಮಾಸಸ್ನ ಮೆಜರ್ ಮಾಡಲಿಕ್ಕಿರುವಂಥ ಯೂನಿಟ್. ಹಾಗಿದ್ರೆ ಒನ್ ಯು ಅಂದರೆ ಎಷ್ಟು ಅಂತ ನೋಡ್ಕೊಳ್ಳೋಣ. ದಿಸ್ ಈಸ್ ಡಿಫೈನ್ಡ್ ಆ್ಯಸ್ ಮಾಸ್ ಆಫ್, ಇಲ್ಲಿ ನೋಡಿ, ಮಾಸ್ ಆಫ್ ಒನ್ ಆಟಮ್ ಆಫ್ ಕಾರ್ಬನ್ 12 ಡಿವೈಡೆಡ್ ಬೈ 12 ಅಂತ ಹೇಳಿ. ಏನು ಮಾಡಬೇಕು? ಅಥವಾ ಹೀಗೂ ಹೇಳ್ಬೋದು 1/12 ದ ಮಾಸ್ ಆಫ್ ಒನ್ ಆಟಮ್ ಆಫ್ ಕಾರ್ಬನ್ 12. ಹಾಗಿದ್ರೆ ಒನ್ ಯು ಅಂದರೆ ಇಷ್ಟು, ಏನೋ 1/12 ಅಂತ ಹೇಳ್ಬೋದು. ಅಥವಾ ಮಾಸ್ ಆಫ್ ಒನ್ ಆಟಮ್ ಆಫ್ ಕಾರ್ಬನ್ 12 ಡಿವೈಡೆಡ್ ಬೈ 12 ಅಂತ ನಾವು ಹೇಳ್ಬೋದು, ಅಥವಾ 1/12 ದ ಮಾಸ್ ಆಫ್ ಒನ್ ಆಟಮ್ ಆಫ್ ಕಾರ್ಬನ್ 12 ಐಸೋಟೋಪ್ ಅಂತಲೂ ಹೇಳ್ಬೋದು. ಐಸೋಟೋಪ್, ದೇರ್ ಆರ್ ಡಿಫ್ರೆಂಟ್ ಐಸೋಟೋಪ್ಸ್ ಆಫ್ ಕಾರ್ಬನ್, ಅದರಲ್ಲಿ ತಗೊಂಡಿರೋದು ಯಾವುದು? ಕಾರ್ಬನ್ 12 ಅಂತ ಹೇಳಿದರೆ ಇಟ್ ಹ್ಯಾಸ್ 6 ಪ್ರೋಟಾನ್ಸ್ ಆ್ಯಂಡ್ 6 ನ್ಯೂಟ್ರಾನ್ಸ್ ಇನ್ ಇಟ್. ಹಾಗಿದ್ರೆ ಇದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು ನೀವು. ಇದಕ್ಕೆ ಕ್ಯಾಲ್ಕುಲೇಷನ್ಗಿಂತ ವಿ ವಿಲ್ ಸ್ಟಡಿ ಇನ್ ಸೆಕೆಂಡ್ ಇಯರ್ ಕ್ಯಾಲ್ಕುಲೇಟ್ ಹೇಗೆ ಮಾಡೋದು ಅಂತ ಹೇಳಿ. ಬಟ್ ಯು ಶುಡ್ ನೋ ದ ವ್ಯಾಲ್ಯೂ ಆಫ್ ಒನ್ ಯು, ದಟ್ ಈಸ್ 1.66 into 10 power minus
27 kg ಅನ್ನೋದು ಗೊತ್ತಿದೆ 1.66 × 10⁻²⁷ kg ಹೇಗೆ ಬರುತ್ತಿದು ಬೈ ನೋಯಿಂಗ್ ದ ಮಾಸ್ ಆಫ್ ಒನ್ ಆಟಮ್ ಆಫ್ ಕಾರ್ಬನ್ 12 ಅಂತಲ್ಲ ಅವಗಾಡ್ರೊ ಹೈಪೋಥೆಸಿಸ್ ಏನಿದೆ ಅವಗಾಡ್ರೊ ಥಿಯರಿ ಏನಿದೆ ಅದನ್ನು ಯೂಸ್ ಮಾಡ್ಕೊಂಡಿರುವೆ ನಾಟ್ ಟು ಕ್ಯಾಲ್ಕುಲೇಟ್ ಒನ್ ಯು ಅಂದರೆ ಇಷ್ಟು ಡೀಟೇಲ್ ಆಗಿ ಹೋಗೋದಕ್ಕೆ ಬೇಡ ಅಲ್ಲಿ ವಿಲ್ ಜಸ್ಟ್ ಟಿಕ್ ಆನ್ ಟು ದ ವ್ಯಾಲ್ಯೂ ದಿಸ್ ವಿಲ್ ಬಿ ಸ್ಟಡೀಡ್ ಇನ್ ದ ಸೆಕೆಂಡ್ ಇಯರ್ ಆಯ್ತಾ ಹೌ ಟು ಕ್ಯಾಲ್ಕುಲೇಟ್ ಒನ್ ಯು ಬೈ ಯೂಸಿಂಗ್ ಜಸ್ಟ್ ದ ಅವಗಾಡ್ರೊಸ್ ಥಿಯರಿ ಸಿಂಪಲ್ ಥಿಯರಿ ಇದೆ ಅಲ್ಲ ಅದನ್ನು ಯೂಸ್ ಮಾಡ್ಕೊಂಡು ಕ್ಯಾಲ್ಕುಲೇಟ್ ಮಾಡೋದು ಹಾಗೆ ಇಲ್ಲಿ ನಮಗೆ ಬೇಕಾಗಿರೋದು ಏನು ಅಂತ ಕೇಳಿದ್ರೆ ದ ಡೆಫಿನೇಷನ್ ಆಫ್ ಒನ್ ಯು ಅಂದರೆ ಒನ್ ಅಟಾಮಿಕ್ ಮಾಸ್ ಯೂನಿಟ್ ಅಥವಾ ಒನ್ ಯೂನಿಫೈಡ್ ಅಟಾಮಿಕ್ ಮಾಸ್ ಯೂನಿಟ್ ಅಂದರೆ ಏನು ಅನ್ನೋದು ಬೇಕು ಇಟ್ಸ್ 1/12 ದ ಮಾಸ್ ಆಫ್ ಒನ್ ಆಟಮ್ ಆಫ್ ಕಾರ್ಬನ್ 12 ಅನ್ನೋದು ಗೊತ್ತಿರಬೇಕು ಹಾಗೆ ಅದರ ವ್ಯಾಲ್ಯೂ ಇಟ್ ಈಸ್ 1.66 × 10⁻²⁷ kg ಅನ್ನೋದು ಗೊತ್ತಿಲ್ಲ ದಿಸ್ ಈಸ್ ಅಬೌಟ್ ದ ಯೂನಿಟ್ ದಟ್ ವಿಲ್ ಬಿ ಯೂಸ್ ಟು ಮೆಷರ್ ದ ಆಟಮ್ಸ್ ಮಾಲಿಕ್ಯೂಲ್ಸ್ ವೆರಿ ಸ್ಮಾಲ್ ಮಾಸಸ್ ಸಬ್ಅಟಾಮಿಕ್ ಪಾರ್ಟಿಕಲ್ಸ್ ಮಾಸಸ್ಸನ್ನು ಯು ಅಲ್ಲಿ ಹೇಳ್ಕೊಳ್ತೀವಿ ಇನ್ನೊಂದು ಇನ್ನೇನು ಗೊತ್ತಿರಬೇಕು ಅಂತ ಹೇಳಿದ್ರೆ ಲಾರ್ಜರ್ ಮಾಸಸ್ಸಲ್ಲಿ ನಿಮಗೆ ಕೆ ಜಿ ಗೊತ್ತಿದೆ ಬಟ್ ಇನ್ನು ಎರಡು ಯೂನಿಟ್ಸನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಿ ಕ್ವಿಂಟಾಲ್ ಮತ್ತು ಟನ್ ಅದರ ವ್ಯಾಲ್ಯೂ ಗೊತ್ತಿರಲಿ ಅಷ್ಟೆ ಏನೋ ಲಾರ್ಜರ್ ಮಾಸಸ್ ದಿಸ್ ಈಸ್ ಅಬೌಟ್ ಸ್ಮಾಲರ್ ಮಾಸಸ್ ಸ್ಮಾಲರ್ ವೆರಿ ಸ್ಮಾಲರ್ ಮಾಸಸ್ ದಟ್ ಈಸ್ ದ ಮಾಸಸ್ ಆಫ್ ಆಟಮ್ಸ್ ಮಾಲಿಕ್ಯೂಲ್ಸ್ನ ಮೆಷರ್ ಮಾಡಲಿಕ್ಕಿರುವಂಥ ಯೂನಿಟ್ ಒನ್ ಕ್ವಿಂಟಾಲ್ ಅಂತ ಹೇಳಿದರೆ ಇನ್ನು ಲಾರ್ಜರ್ ಯೂನಿಟ್ಸ್ ಇಲ್ಲಿ ಬಂದರೆ ಒನ್ ಕ್ವಿಂಟಾಲ್ ಅಂದರೆ ಎಷ್ಟು ಅನ್ನೋದು ಗೊತ್ತಿರಲಿ ಒನ್ ಕ್ವಿಂಟಾಲ್ ಈಸ್ ಈಕ್ವಲ್ ಟು 100 kg ನೆಕ್ಸ್ಟ್ ಒನ್ ಟನ್ ಅಂದರೆ ಎಷ್ಟು ಇಟ್ ಈಸ್ 1000 kg ಅನ್ನೋದು ಗೊತ್ತಿರಲಿ ಗೊತ್ತಿರಲಿ ಯಾಕಂದರೆ ನಮಗೆ ಕನ್ವರ್ಷನ್ಸ್ ಬೇಕಾಗ್ತದೆ ಪ್ರಾಬ್ಲಮ್ಸಲ್ಲಿ ಮಾಸನ್ನು ಟನ್ಸಲ್ಲಿ ಅಥವಾ ಕ್ವಿಂಟಾಲಲ್ಲಿ ಹೇಳಿದಾಗ ಶು ನೋ ದ ಕನ್ವರ್ಷನ್ ಯಾಕೆಂತ ಕೇಳಿದರೆ ದ ಎಸ್ಒ ಯೂನಿಟ್ ಆಫ್ ಮಾಸ್ ಇಸ್ kg ಹಾಗೆ 1 ಟನ್ ಅಂದರೆ ಎಷ್ಟು 1 kg ಮತ್ತು 1 ಕ್ವಿಂಟಾಲ್ ಅಂದರೆ ಎಷ್ಟು kg ಅಂತ ಗೊತ್ತಿರಬೇಕಾಗ್ತದೆ ಹಾಗಾಗಿ ಈ ಕನ್ವರ್ಷನ್ ಗೊತ್ತಿರಲಿ 1 ಕ್ವಿಂಟಾಲ್ ಈಸ್ ಈಕ್ವಲ್ ಟು 100 kg ಆ್ಯಂಡ್ 1 ಟನ್ ಈಸ್ ಈಕ್ವಲ್ ಟು 1000 kg ಇನ್ನು ಲಾರ್ಜರ್ ಮಾಸಸ್ಸಿಗೆ ಬಂದರೆ ದ ಮಾಸಸ್ ಆಫ್ ಪ್ಲಾನೆಟ್ಸ್ ಅವೆಲ್ಲ ಬಂದರೆ ಇಟ್ ವಿಲ್ ಬಿ ಮೆಷರ್ಡ್ ಇನ್ ಟರ್ಮ್ಸ್ ಆಫ್ ಮಾಸ್ ಆಫ್ ಸನ್ ಅಷ್ಟು ಡೀಟೇಲ್ ಆಗಿ ಅದೇನು ಬೇಡ ಜಸ್ಟ್ ಇನ್ ಹಿಯರ್ ಇನ್ ದ ಮೆಷರ್ಮೆಂಟ್ ಆಫ್ ಮಾಸ್ ವಿ ಹ್ಯಾವ್ ಜಸ್ಟ್ ಲರ್ನ್ ದ ಡೆಫಿನಿಷನ್ ಆಫ್ ಒನ್ ಅಟಾಮಿಕ್ ಮಾಸ್ ಯೂನಿಟ್ ಆ್ಯಂಡ್ ಇಟ್ಸ್ ವ್ಯಾಲ್ಯೂ ಇನ್ kg ಆ್ಯಂಡ್ ದ ಕ್ವಿಂಟಾಲ್ ಆ್ಯಂಡ್ ಟನ್ ವ್ಯಾಲ್ಯೂಸ್ ಇನ್ ಟರ್ಮ್ಸ್ ಆಫ್ kg ಅಷ್ಟೇ ನೆಕ್ಸ್ಟ್ ಟಾಪಿಕ್ ಮೆಷರ್ಮೆಂಟ್ ಆಫ್ ಟೈಮ್ ಮೆಷರ್ಮೆಂಟ್ ಆಫ್ ಟೈಮ್ ಇಲ್ಲಿ ಮೆಷರ್ಮೆಂಟ್ ಆಫ್ ಟೈಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದು ಯಾವುದು ದ ಪ್ರಿಸೈಸ್ ಮೆಷರ್ಮೆಂಟ್ ಟೈಮ್ ಕೀಪಿಂಗ್ ಅಂತ ಬರ್ತದೆ ದ ಕ್ಲಾಕ್ಸ್ ದಟ್ ವಿ ಆರ್ ಯೂಸಿಂಗ್ ಅದರಲ್ಲಿ ಒಂದಿಷ್ಟು ಎರರ್ಸ್ ಕಾಣ್ತಾ ಹೋಗ್ತದೆ ಆಸ್ ಟೈಮ್ ಗೋಸ್ ಆನ್ ಎರರ್ಸ್ ವಿಲ್ ಬಿ ಆ್ಯಡೆಡ್ ಅಂದರೆ ಲ್ಯಾಗ್ ಆಗ್ತಾ ಹೋಗುತ್ತೆ ಕ್ಲಾಕ್ ಡ್ಯೂ ಟು ಮೆನಿ ರೀಸನ್ಸ್ ಒಂದು ಫಿಸಿಕಲ್ ಬ್ಯಾರಿಯರ್ಸ್ ಇರ್ಬೋದು ಅಥವಾ ಟೆಂಪರೇಚರ್ ಫ್ಲಕ್ಚುಯೇಷನ್ಸಿಂದ ಇರ್ಬೋದು ಹೀಗೆ ಬೇರೆ ಬೇರೆ ಕಾರಣಗಳಿಂದ ದ ಕ್ಲಾಕ್ಸ್ ದಟ್ ವಿ ಯೂಸ್ ವಿಲ್ ಗಿವ್ ಅಸ್ ಎರರ್ಸ್ನ ಕೊಡ್ತಾ ಹೋಗುತ್ತೆ ಆದರೆ ನಮಗೆ ಟೈಮಿಂಗ್ ಬೇಕಾಗಿರೋದು ಅಂದರೆ ಯಾವುದು ಕೂಡ ಏನಾಗಬಾರ್ದು ದ ಟೈಮ್ ವಿಚ್ ಆರ್ ಬೀಯಿಂಗ್ ಮೆಷರ್ಡ್ ಟೈಮ್ ವಿಚ್ ಇಸ್ ಬೀಯಿಂಗ್ ಮೆಷರ್ಡ್ ಶುಡ್ ಬಿ ಅಕ್ಯುರೇಟ್ ಶುಡ್ ಬಿ ಪ್ರಿಸೈಸ್ ಅಂತ ಹೇಳ್ತಾವೆ ಹಾಗಂದರೆ ಡೆಫಿನೇಷನ್ ಎಲ್ಲ ಆಮೇಲೆ ನೋಡೋಣ ಅಕ್ಯುರೇಸಿ ಪ್ರಿಸಿಷನಿಗೆ ಬರೋಣ ಈಗ ಅದರಲ್ಲಿ ನಮಗಿರೋದು ಯಾವುದು ಅಂತ ಕೇಳಿದರೆ ಅಟಾಮಿಕ್ ಕ್ಲಾಕ್ಸ್ ಬಗ್ಗೆ ಗೊತ್ತಿರಬೇಕು ಅಷ್ಟೆ ಅಟಾಮಿಕ್ ಕ್ಲಾಕ್ಸ್ ನಾಟ್ ದ ರೆಗ್ಯುಲರ್ ಕ್ಲಾಕ್ಸ್ ದಟ್ ವಿ ಯೂಸ್ ಮೆಕ್ಯಾನಿಕಲ್ ಕ್ಲಾಕ್ಸ್ ಎಲ್ಲ ಅಥವಾ ಈಗ ಏನು ಕ್ವಾರ್ಟ್ಸ್ ಕ್ರಿಸ್ಟಲ್ ಕ್ಲಾಕ್ಸ್ನ ಯೂಸ್ ಮಾಡ್ತೀವಿ ಅದು ಅಲ್ಲ ಬಿಕಾಸ್ ಆಲ್ ದೀಸ್ ಹ್ಯಾವ್ ಎರರ್ಸ್ ಇನ್ ಇಟ್ ಟೈಮ್ ಅದರಲ್ಲಿ ಎರರ್ಸ್ ಕಾಣ್ತಾ ಹೋಗುತ್ತೆ
ಅಂದರೆ ಟೈಮ್ ಲ್ಯಾಗ್ ಆಗ್ತಾ ಹೋಗುತ್ತೆ, 2 ಸೆಕೆಂಡ್ಸ್, 3 ಸೆಕೆಂಡ್ಸ್, 1 ಮಿನಿಟ್ ಹಾಗೆ ಲ್ಯಾಗ್ ಆಗ್ತಾ ಹೋಗುತ್ತೆ. ಆದರೆ ಪ್ರಿಸೈಸ್ ಟೈಮ್ ಮೆಜರ್ಮೆಂಟ್ಗೆ ವಿ ಆರ್ ಗೋಯಿಂಗ್ ಟು ಯೂಸ್ ಅ ಸ್ಪೆಷಲ್ ಕ್ಲಾಕ್ ಕಾಲ್ಡ್ ಅಟಾಮಿಕ್ ಕ್ಲಾಕ್ಸನ್ನು ಯೂಸ್ ಮಾಡ್ತೀವಿ. ಅದು ಗೊತ್ತಿರಬೇಕು ನಿಮಗೆ. ನೇಮ್ ದ ಇನ್ಸ್ಟ್ರೂಮೆಂಟ್ ವಿಚ್ ಈಸ್ ಯೂಸ್ ಟು ಮೆಜರ್ ಪ್ರಿಸೈಸ್ ಟೈಮ್ ಅಂತ ಕೇಳಿದ್ರೆ ಇಟ್ ಈಸ್ ಅಟಾಮಿಕ್ ಕ್ಲಾಕ್. ಅದರಲ್ಲಿ ಯೂಸ್ ಮಾಡುವಂಥ ಎಲಿಮೆಂಟ್ ಯಾವುದು ಅಂತ ಕೇಳ್ತಾರೆ. ದಟ್ ಈಸ್ ಸಿಸಿಯಂ. ಸಿಸಿಯಂ, ಸಿಸಿಯಂ ಈಸ್ ಆ್ಯಕ್ಚುಲಿ ಯೂಸ್ಡ್ ಇನ್ ಇಟ್. ಸಿ ಸೈಂಟಿಫಿಕ್ ಪೇಷನ್ ಸಿ ಸಿಸಿಯಂ ಈಸ್ ಆ್ಯಕ್ಚುಲಿ ದ ಎಲಿಮೆಂಟ್ ವಿಚ್ ಈಸ್ ಯೂಸ್ಡ್ ಇನ್ ಅಟಾಮಿಕ್ ಕ್ಲಾಕ್ಸ್ ಅಂತ ಇಷ್ಟು ಗೊತ್ತಿಲ್ಲ ಸಾಕು. ಯುನೋ ಇನ್ ಮೆಜರ್ಮೆಂಟ್ ಆಫ್ ಟೈಮ್, ಏನೋ ಲೆಂತಿಯರ್ ಟೈಮನ್ನು ಆಗಿರ್ಬೋದು ಅಥವಾ ಸ್ಮಾಲರ್ ಟೈಮ್ಸ್ ಬಗ್ಗೆ ಇಲ್ಲಿ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಒಂದು ಸೆಕೆಂಡನ್ನು ಪ್ರಿಸೈಸ್ ಆಗಿ ಮೆಷರ್ ಮಾಡಲಿಕ್ಕೆ, ಒಂದು ಸೆಕೆಂಡ್ ಅಂತ ಹೇಳಿದರೆ ಎಷ್ಟು ಅನ್ನೋದನ್ನು ಕೊಡಲಿಕ್ಕೆ ವಿ ಹ್ಯಾವ್ ಎ ರೆಫರೆನ್ಸ್, ಸ್ಟ್ಯಾಂಡರ್ಡ್ ರೆಫರೆನ್ಸ್ ಹಿಯರ್. ಯಾವುದು? ಇಟ್ ಈಸ್ ದ ಅಟಾಮಿಕ್ ಕ್ಲಾಕ್. ಒಂದು ಸೆಕೆಂಡನ್ನು ಅಲ್ಲಿ ಡಿಫೈನ್ ಮಾಡಿಬಿಡ್ತಾರೆ. ಆ ಸಿಸಿಯಂ ಆಟಮಿನ ವೈಬ್ರೇಷನ್ಸನ್ನು ಮೆಷರ್ ಮಾಡಿ ಮಾಡುವಂಥದ್ದು. ಹಾಗಿದ್ರೆ ನಿಮಗೆ ಗೊತ್ತಾಗಬೇಕಾಗಿರೋದಿಷ್ಟೇ, ಪ್ರಿಸೈಸ್ ಟೈಮ್ ಕೀಪಿಂಗಿಗೆ ವಿ ಆರ್ ಗೋಯಿಂಗ್ ಟು ಯೂಸ್ ಅಟಾಮಿಕ್ ಕ್ಲಾಕ್ಸ್. ಇಟ್ ಈಸ್ ದ ಸ್ಟ್ಯಾಂಡರ್ಡ್. ಇಂಟರ್ನ್ಯಾಷನಲ್ ಟೈಮಿಂಗ್ಸ್ ಏನೇನಿದೆ, ಟೈಮ್ ಝೋನ್ಸನ್ನು ಫಿಕ್ಸ್ ಮಾಡಿದ್ದಾರೆ, ಅಥವಾ ಸ್ಯಾಟಲೈಟ್ಸಲ್ಲಿ ಏನು ಟೈಮಿಂಗ್ಸ್ನ ಯೂಸ್ ಮಾಡ್ತಾರೆ, ಟೈಮನ್ನು ಯೂಸ್ ಮಾಡ್ತಾರೆ, ಇದೆಲ್ಲದೂ ದಟ್ ಈಸ್ ಬೇಸ್ಡ್ ಆನ್ ಅಟಾಮಿಕ್ ಕ್ಲಾಕ್ಸ್. ನಾವು ಪ್ರಿಸಿಷನ್ ಟೈಮ್ ಕೀಪಿಂಗಿಗೆ, ಟೈಮ್ ಕೀಪಿಂಗಿಗೆ ಬೇಕಾಗಿರುವಂಥದ್ದು ಅಥವಾ ಯೂಸ್ ಮಾಡ್ತಿರೋದೆ ಅಟಾಮಿಕ್ ಕ್ಲಾಕ್ಸನ್ನು. ಆ್ಯಂಡ್ ದ ಎಲಿಮೆಂಟ್ ವಿಚ್ ಈಸ್ ಬೀಂಗ್ ಯೂಸ್ಡ್ ಇನ್ ಇಟ್ ಕೇಳ್ತಿದ್ರೆ, ವಿಚ್ ಈಸ್ ದ ಎಲಿಮೆಂಟ್ ಅಟ್ ಈಸ್ ಯೂಸ್ಡ್ ಇನ್ ದ ಅಟಾಮಿಕ್ ಕ್ಲಾಕ್ಸ್, ದಟ್ ಈಸ್ ಸಿಸಿಯಂ. ಇಷ್ಟು ಗೊತ್ತಿದೆ. ದಿಸ್ ಈಸ್ ಅಬೌಟ್ ದ ಮೆಷರ್ಮೆಂಟ್ ಆಫ್ ಟೈಮ್. ಹಾಗಿದ್ರೆ ಅಲ್ಲೇ ನಾವು ಮೆಷರ್ಮೆಂಟ್ ಬಗ್ಗೆ ನೋಡಲಿಲ್ಲ, ವಿ ಜಸ್ಟ್ ಲರ್ನ್ ದ ಇನ್ಸ್ಟ್ರೂಮೆಂಟ್ ದಟ್ ಈಸ್ ಬೀಯಿಂಗ್ ಯೂಸ್ಡ್ ಅಷ್ಟೇ. ದಟ್ ಎಂಡ್ಸ್ ದ ಫಸ್ಟ್ ಪಾರ್ಟ್ ಆಫ್ ದಿಸ್ ಚಾಪ್ಟರ್. ಇಲ್ಲಿಗೆ ಫಸ್ಟ್ ಪಾರ್ಟ್ ಮುಗೀತು. ಏನಿದು ಫಸ್ಟ್ ಪಾರ್ಟಲ್ಲಿ ನಾವು ನೋಡಿದ್ದು ಅಂತ ಹೇಳಿದ್ರೆ, ವಿ ಜಸ್ಟ್ ಲರ್ನ್ ಅಬೌಟ್ ಕ್ವಾಂಟಿಟೀಸ್, ದ ಡಿಫ್ರೆಂಟ್ ಟೈಪ್ಸ್, ಯೂನಿಟ್ಸ್ ಆ್ಯಂಡ್ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಯೂನಿಟ್ಸ್ ಆ್ಯಂಡ್ 3 ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಏನು, ಮೆಷರ್ಮೆಂಟ್ ಆಫ್ ಲೆಂತ್, ಮಾಸ್ ಆ್ಯಂಡ್ ಟೈಮ್. ಅಲ್ಲಿಗೆ ಈ ಒಂದು ಪಾರ್ಟ್ ಮುಗಿಯುತ್ತೆ. ಅದನ್ನು ಮುಗಿಸೋಕ್ಕಿಂತ ಮೊದಲು ಟೇಬಲ್ ಆಫ್ ಪ್ರಿಫಿಕ್ಸಸ್ ಅಂತ ಬರುತ್ತೆ, ಅದರ ಹೇಗೆ ಯೂಸ್ ಮಾಡೋದು ಅಂತ ನೋಡ್ಕೊಂಡು ಟೇಬಲ್ ಆಫ್ ಪ್ರಿಫಿಕ್ಸಸ್. ಪ್ರಿಫಿಕ್ಸ್ ಟೇಬಲ್ ಅಂತ ಯು ಕ್ಯಾನ್ ರೆಫರ್ ದ ನೋಟ್ಸ್, ಒಂದ್ಸತಿ ನೋಡ್ಕೊಬೋದು. ಇದನ್ನು ನಾವು ಬ್ರಿಡ್ಜ್ ಕ್ಲಾಸಲ್ಲೇ ನೋಡ್ಕೊಂಡಿದ್ದೇವೆ. ಫಸ್ಟ್ ಕ್ಲಾಸಲ್ಲಿ ಪವರ್ಸ್ ಆಫ್ 10 ಅಂತ ಏನು ಮಾಡಿದ್ವಿ, ದಟ್ ಈಸ್ ನಥಿಂಗ್ ಬಟ್ ಪ್ರಿಫಿಕ್ಸ್ ಟೇಬಲ್. ಅದನ್ನು ಇಲ್ಲಿ ನಿಮ್ಮ ನೋಟ್ಸಲ್ಲೂ ಕೂಡ ಕೊಟ್ಟಿರೋದು ಆಯಿತಾ. ಅದನ್ನು ಹೇಗೆ ಯೂನಿಟ್ ಕನ್ವರ್ಷನ್ಗಳಲ್ಲಿ ಮಾಡ್ಬೋದು, ಹೌ ಟು ಯೂಸ್ ದಟ್ ಪ್ರಿಫಿಕ್ಸ್ ಟೇಬಲ್ ಅನ್ನೋದು ನೋಡೋಣ. ಒಂದೆರಡು ಮೂರು. 1 ಕಿಲೋಮೀಟರ್ ಅಂತ ಕೊಟ್ಟಿರ್ತಾರೆ, 1 ಕಿಲೋಮೀಟರ್. ಇಲ್ಲಿ ಆ ಪ್ರಿಫಿಕ್ಸ್ ಯಾವುದು ಅಂತ ಕೇಳಿದ್ರೆ, ಕೆ ಇಸ್ ದ ಪ್ರಿಫಿಕ್ಸ್, ಕೆ ಇಟ್ ಸೆಲ್ಫ್ ಇಸ್ ದ ಪ್ರಿಫಿಕ್ಸ್. ಜಸ್ಟ್ ರೆಫರ್ ದ ನೋಟ್ಸ್, ಯಾಕೆಂದರೆ ಇದಾಗಿದೆ, ಇಟ್ ಹ್ಯಾಸ್ ಬೀನ್ ಕಂಪ್ಲೀಟೆಡ್ ಇನ್ ದ ಯಾವುದು ಬ್ರಿಡ್ಜ್ ಕ್ಲಾಸ್. ಬ್ರಿಡ್ಜ್ ಕ್ಲಾಸ್ ಫಸ್ಟ್ ಕ್ಲಾಸಲ್ಲೇ ಆಗಿರೋದು. ಪವರ್ಸ್ ಆಫ್ 10 ಅಂತ ಏನು ಹೇಳಿದ್ರೆ ಅದೇ ಇದು. ದಿಸ್ ಈಸ್ ಆ್ಯಕ್ಚುಲಿ ದ ಯೂನಿಟ್. ಯಾವುದು? ಮೀಟರ್ ಅನ್ನೋದು ಎಸ್ ಐ ಯೂನಿಟ್. ಕಿಲೋಮೀಟರ್ ಇಟ್ ಸೆಲ್ಫ್ ಇಸ್ ಎ ಯೂನಿಟ್, ಎಲ್ಲ ಕೆಡಿಸ್ಕೊಬೇಡಿ. ಕಿಲೋಮೀಟರ್ ಅನ್ನೋದೇ ಒಂದು ಯೂನಿಟ್, ಕಿಲೋಮೀಟರೇ ಒಂದು ಯೂನಿಟ್. ಬಟ್ ಅದರಲ್ಲಿ ಎಂ ಅಂತೇನಿದೆ, ದಟ್ ಈಸ್ ದ ಎಸ್ ಐ ಯೂನಿಟ್ ಆ್ಯಂಡ್ ಕೆ ಇಸ್ ದ ಪ್ರಿಫಿಕ್ಸ್. ಆ ಎಸ್ ಐ ಯೂನಿಟ್ ಹಿಂದೆಗಡೆ ವಿ ಆರ್ ಜಸ್ಟ್ ಆ್ಯಡಿಂಗ್ ಎ ಪ್ರಿಫಿಕ್ಸ್. ಒಂದು ಲೆಟರ್ನ ಯೂಸ್ ಮಾಡಿದ್ವಿ, ದಟ್ ಶುಡ್ ಬಿ ಸ್ಮಾಲ್ ಲೆಟರ್, ಅದನ್ನು ಆಗಲೇ ನೋಡ್ಕೊಂಡಿದ್ದೀವಿ ನಾವು. ದಟ್ ಶುಡ್ ಬಿ ಸ್ಮಾಲ್ ಕಿಲೋಮೀಟರ್. ಹಾಗಿದ್ರೆ ಈಗ 1 ಕಿಲೋಮೀಟರ್ನ ಯು ಶುಡ್ ಕನ್ವರ್ಟ್ ದಟ್ ಇನ್ ಟು ಮೀಟರ್. ಏನೂ ಮಾಡೋದು ಬೇಡ, ಜಸ್ಟ್ ಟ್ರೈ ಟು ನೋ ದ ವ್ಯಾಲ್ಯೂ ಆಫ್ ಕಿಲೋ. 1 ಕಿಲೋ ಅಂದರೆ ಎಷ್ಟು ಅನ್ನೋದು ಗೊತ್ತಿರಬೇಕು ನಿಮಗೆ. 1 ಕಿಲೋ, 1 ಕಿಲೋ ಅಂದರೆ ಮತ್ತೆ ಕೆ ಜಿ ಅಂತ ಅಂದ್ಕೊಂಬಿಡಿ, ಇಟ್ಸ್ ನಾಟ್ ಕಿಲೋಗ್ರಾಮ್. ನಾನು 1 ಕಿಲೋ ಅಂತ ಹೇಳಿ, 1 ಕಿಲೋ ಅಂತ ಹೇಳಿದ್ರೆ ಇಟ್ ಈಸ್ 10 ಪವರ್ 3. ಕಿಲೋ ಅನ್ನೋದು ಯೂನಿಟ್ ಅಲ್ಲ,
ಕಿಲೋ ಅನ್ನೋದು ಯೂನಿಟ್ ಅಲ್ಲೇ ಅಲ್ಲ, ಕಿಲೋಮೀಟರ್ ಅನ್ನೋದು ಯೂನಿಟ್ ಬೇರೆ. 1 K ಅಂತ ಬರೆದ್ರೆ ಅದು ಎಂಥ ಯೂನಿಟು ಅಲ್ಲ. ವೆನ್ ಇಟ್ ಈಸ್ ಬೀಯಿಂಗ್ ಯೂಸ್ಡ್ ಆಸ್ ಸ್ಮಾಲ್ ಲೆಟರ್ ಕೆ, ಸ್ಮಾಲ್ ಲೆಟರ್ 1 K ಅಂತ ಯೂಸ್ ಮಾಡಿದರೆ ಇಟ್ ಬಿಕಮ್ಸ್ ದ ಟೆಂಪರೇಚರ್ ಅಲ್ವಾ, ಬಿಕಾಸ್ ಇಟ್ಸ್ ದ ಸಿಂಬಲ್ ಆಫ್ ಕೆಲ್ವಿನ್. ಅಂದರೆ ಟೆಂಪರೇಚರ್ನ ಯೂಸ್ ಮಾಡಿ, ಟೆಂಪರೇಚರ್ನ ಮೆಷರ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಯೂನಿಟ್. ಬಟ್ ಇಲ್ಲಿ ನಾನು ಯೂಸ್ ಮಾಡಿರೋದು ದ ಸ್ಮಾಲ್ ಲೆಟರ್ ಕೆ, 1 kilo. ಇಟ್ ಈಸ್ ನಾಟ್ ದ ಯೂನಿಟ್, ಸ್ಮಾಲ್ ಕೆ ಇಸ್ ನಾಟ್ ದ ಯೂನಿಟ್, ಜಸ್ಟ್ ಸ್ಮಾಲ್ ಕೆ ಇಸ್ ನಾಟ್ ದ ಯೂನಿಟ್. ಆದರೆ ಮುಂದೆ ಮತ್ತೇನಾದ್ರೂ ಇರಬೇಕು, ಜಿ ಕಿಲೋಗ್ರಾಮ್, ಎಂ ಕಿಲೋಮೀಟರ್, ಆ ಥರ ಇರಬೇಕು. ಬರೇ ಕೆ ಅಂತ ಹೇಳಿದ್ರೆ ಅದು ಯೂನಿಟ್ ಅಲ್ಲ, ಅದು ಒಂದು ವ್ಯಾಲ್ಯೂ ಅದಷ್ಟೇ. 10^3 ಶಾರ್ಟ್ ಆಗಿ 1 K ಅಂತ ಬರೀತು. ಹಾಗಿದ್ರೆ ಇನ್ ಪ್ಲೇಸ್ ಆಫ್ ಕೆ ಜಸ್ಟ್ ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂ ಆಫ್ ಕೆ. 1 K ಅಂದರೆ ಎಷ್ಟು? 10^3 meters ಅಷ್ಟೇ. ನೀವಲ್ಲಿ ಕನ್ವರ್ಷನಿಗೆ ತಲೆ ಕೆಡಿಸ್ಕೊಂಡು ಕೂರೋದು ಬೇಡ ಅಂತ ಹೇಳ್ತಾ ಇರೋದು. 1 kilometer ಅಂತ ಹೇಳಿದರೆ ಜಸ್ಟ್ ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂ ಆಫ್ ಕೆ. 1 K ಅಂದರೆ 10^3 ಅನ್ನೋದನ್ನು ಸಬ್ಸ್ಟಿಟ್ಯೂಟ್ ಮಾಡಿದರೆ ಆಯಿತು. ಅದೇ ರೀತಿ 1 micrometer ಅಂತ ಕೊಟ್ಟರೆ ಈ ಸಿಂಬಲ್ ಮ್ಯೂ, ದಿಸ್ ಇಸ್ ದ ಸಿಂಬಲ್ ಮ್ಯೂ ವಿಚ್ ಈಸ್ ಯೂಸ್ ಟು ಇಂಡಿಕೇಟ್ ದಿಸ್. 1 μ ಅಂತ ಕೇಳಿದ್ರೆ 10^-6 ನೋಡಿದ್ದೀವಿ, ಗ್ರೀಕ್ ಲೆಟರ್ ಮ್ಯೂ. ಇದನ್ನೇನಂತ ಪ್ರನೌನ್ಸ್ ಮಾಡ್ತೇವೆ? ಮ್ಯೂ ಅಂತ ಬರ್ತೇವೆ. ಬಟ್ ಇಟ್ ಈಸ್ ರೆಡ್ ಆಸ್, ಅಂದರೆ ಇದನ್ನು ಯೂನಿಟ್ಸಲ್ಲಿ ಬರೆಯುವಾಗ ಮೈಕ್ರೋ ಅಂತ ಕರ್ಕೊಳ್ತೇವೆ, ಮೈಕ್ರೋಮೀಟರ್ ಅಂತ ಹೇಳಿ ಬರಿತೇವೆ, 1 micrometer. ಬಟ್ ಲೆಟರ್, ಲೆಟರ್ ಯಾವುದು ಅಂತ ಕೇಳಿದ್ರೆ ಮ್ಯೂ. ಹೇಗೆ ಲೆಟರ್ ಕೇನೋ ಅದನ್ನು ಕಿಲೋ ಅಂತ ಕರಿತೀವೋ, ಹಾಗೆ ಮ್ಯೂ ಅನ್ನ ಇಟ್ಸ್ ಅ ಲೆಟರ್ ಮ್ಯೂ. ಬಟ್ ಇಟ್ ಈಸ್ ಯೂನಿಟ್ ಆಗಿ ಯೂಸ್ ಮಾಡಿದಾಗ, ಅಂದರೆ ಯೂನಿಟ್ಸಲ್ಲಿ ಅದನ್ನು ಪ್ರಿಫಿಕ್ಸ್ ಆಗಿ ಯೂಸ್ ಮಾಡಿದಾಗ ಮೈಕ್ರೋ ಅಂತ ಮೈಕ್ರೋ. ಈ ಮೈಕ್ರೋಗೆ ಸಿಂಬಲ್ ಮ್ಯೂ, ಆಯಿತಾ? ಇದನ್ನು ನೀವೀಗ ಮೀಟರ್ಸಿಗೆ ಕನ್ವರ್ಟ್ ಮಾಡಬೇಕು. ವಾಟ್ ಈಸ್ ದ ವ್ಯಾಲ್ಯೂ ಇನ್ ಟರ್ಮ್ಸ್ ಆಫ್ ಮೀಟರ್, ಬಿಕಾಸ್ ಮೀಟರ್ ಈಸ್ ದ SI ಯೂನಿಟ್ ಅಲ್ವಾ. 1 micrometerನ ನೀವು ಮೀಟರಿಗೆ ಕನ್ವರ್ಟ್ ಮಾಡಬೇಕು. ಇಟ್ಸ್ ಸಿಂಪಲ್. ಹೇಗೆ? ನಿಮಗಾಗಲೇ ವ್ಯಾಲ್ಯೂ ಗೊತ್ತಿದೆ, 1 micro, 1 micron ಅನ್ನೋದಕ್ಕಿಂತ 1 micro. ಮೈಕ್ರೋ ಅಂದರೆ ಎಷ್ಟು? ಇಟ್ ಈಸ್ 10^-6. ಜಸ್ಟ್ ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂ ಅಷ್ಟೇ. ಮೈಕ್ರೋಗೆ ವ್ಯಾಲ್ಯೂ ಏನಿದೆ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. 1 ಹಾಗೆ ಇರುತ್ತೆ, ಬೇಕಾದ್ರೆ ಇದನ್ನು 7 ಅಂತ ಕೊಟ್ಟರೆ 7 micrometer ಅಂತ ಕೇಳಿದ್ರೆ ಮೈಕ್ರೋ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿ ಅಷ್ಟೇ, 10^-6. ಆಯಿತಾ? ಯಾವಾಗ SI ಯೂನಿಟ್ ಹಿಂದೆಗಡೆ ಪ್ರಿಫಿಕ್ಸಸ್ ಇದ್ದರೆ ಹೀಗೆ ಮಾಡಿ. ಆಯಿತಾ? ಆದರೆ ಈಗ ಸ್ವಲ್ಪ ಬೇರೆ ರೀತಿ ಕೇಳಿದೆ. ಏನು? ಒನ್ ಮೀಟರ್ ಶುಡ್ ಬಿ, ಅಥವಾ ಏನೋ ಒಂದು 18 meters ಅಂತ ಏನಿದೆ, ದ್ಯಾಟ್ ಶುಡ್ ಬಿ ಕನ್ವರ್ಟೆಡ್ ಟು ಕಿಲೋಮೀಟರ್ ಕೇಳ್ತಾರೆ. ದ ಮೀಟರ್ ಹ್ಯಾಸ್ ಟು ಬಿ ಕನ್ವರ್ಟೆಡ್ ಟು ಕಿಲೋಮೀಟರ್. ಇಷ್ಟದಂಕ ನಾವು ನೋಡಿದ್ದೇನೋ, ಕಿಲೋಮೀಟರ್ನ ಮೀಟರಿಗೆ ಕನ್ವರ್ಟ್ ಮಾಡೋದು. ಮೀಟರ್ ಇಸ್ SI ಯೂನಿಟ್, ಬಟ್ ಇಲ್ಲಿಗ ಕಿಲೋಮೀಟರಿಗೆ ಕನ್ವರ್ಟ್ ಮಾಡೋದು. SI ಯೂನಿಟಿಂದ ಬೇರೆ ಯೂನಿಟ್ಸಿಗೆ ಕನ್ವರ್ಟ್ ಮಾಡಬೇಕು. ಅದರಲ್ಲಿ ಆಗಲೇ ಏನಿದೆ, ದೇರ್ ಇಸ್ ಅ ಪ್ರಿಫಿಕ್ಸ್ ದೇರ್, ಕಿಲೋ. ಆ ರೀತಿ ಬೇರೆ ಬೇರೆ ಕನ್ವರ್ಷನ್ಸ್ ಕೇಳಿದರೆ ಯು ಶುಡ್ ನೋ ದ ರಿಲೇಷನ್ಶಿಪ್ಸ್. ಇನ್ನೊಂದು ಶಾರ್ಟ್ ಕಟ್ ಇದೆ, ಅದನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ರಿಲೇಷನ್ ಗೊತ್ತಿರಲಿ. ಏನು? ದಟ್ ಈಸ್ ಕಿಲೋಮೀಟರಿಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ ನಾವು, ಕಿಲೋಮೀಟರಿಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ. 1000 meters ಅಂತ ಹೇಳಿದರೆ ದಿಸ್ ಮೇಕ್ ಅಪ್ 1 kilometer. ಇದು ಗೊತ್ತಿರಬೇಕು. 1000 meters ಮೇಕ್ ಅಪ್ 1 kilometer. ಹಾಗಿದ್ರೆ ಇಲ್ಲಿರೋದೇನು? 18 meters ಅಂದರೆ ಎಷ್ಟು ಅನ್ನೋದು ನಮಗೆ ಬೇಕಾಗಿರೋದು. ದಟ್ ಈಸ್ ಹೌ ಯು ಕ್ಯಾಲ್ಕುಲೇಟ್ ಅಲ್ವಾ. 1000 meters ಈಸ್ ಈಕ್ವಲೆಂಟ್ ಟು 1 kilometer, ದೆನ್ ವಾಟ್ಸ್ ದ ವ್ಯಾಲ್ಯೂ ಆಫ್ 18 meters ಇನ್ ಕಿಲೋಮೀಟರ್ ಅಂತ. ದೆನ್ ಜಸ್ಟ್ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಳ್ತೀರಿ, ಏನು ಬರುತ್ತದೋ? ಇಟ್ ಈಸ್ 18 meter ಇಂಟು 1 kilometer ಡಿವೈಡೆಡ್ ಬೈ 1000 meters ಅಲ್ವಾ. 18 meters ಕ್ರಾಸ್ ಮಲ್ಟಿಪ್ಲೈ, ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ ಡಯಾಗ್ನಲ್ ಅಲ್ಲಿ.
18 meters into 1 kilometer divided by uldiddenu that will be divided by 1000 illiga meters get cancelled the left is kilometer iga nodi illi 18 hage ulskoli 1000 ante enide that can be written as 10 power minus 3 okay because 10,000 is nothing but 10 power 3 1000 is nothing but 10 power 3 ಹಾಗಿದ್ರೆ ಅದು ನ್ಯೂಮರೇಟ್ರಿಗೆ ಶಿಫ್ಟ್ ಆದರೆ ದ ಪವರ್ ಬಿಕಮ್ಸ್ ಮೈನಸ್ ತ್ರೀ. ಇದೆ ಶಾರ್ಟ್ಕಟ್ ಏನಂತ ಕೇಳಿದರೆ ಕಿಲೋಮೀಟರ್ಗೆ ಕಿಲೋಮೀಟರ್ನ ಮೀಟರಿಗೆ ಕನ್ವರ್ಟ್ ಮಾಡ್ತಾ ಯು ಜಸ್ಟ್ ಸಬ್ಸ್ಟಿಟ್ಯೂಟೆಡ್ ಕಿಲೋ, ಜಸ್ಟ್ ಸಬ್ಸ್ಟಿಟ್ಯೂಟೆಡ್ ಕಿಲೋ ದಟ್ ಈಸ್ 10^3 ಸಬ್ಸ್ಟಿಟ್ಯೂಟ್ ಮಾಡಿದರೆ ಇನ್ ದ ಪ್ಲೇಸ್ ಆಫ್ ಕೆ. ಅದೇ ಮೀಟರ್ನ ಕಿಲೋಮೀಟರಿಗೆ ಮಾಡ್ತಾ ಜಸ್ಟ್ ಟೇಕ್ ದ ರೆಸಿಪ್ರೋಕಲ್ ಆಫ್ 10^3 ಕಿಲೋನ ರೆಸಿಪ್ರೋಕಲ್ ಏನಿದೆ ಅದರ ವ್ಯಾಲ್ಯೂನ ಬರ್ಕೊಂಡ್ರೆ ಆಯ್ತು. ಅಲ್ಲಿ 10^3 ಇನ್ಸರ್ಟ್ ಮಾಡ್ತಿದ್ರೆ ಇನ್ ಕೆನ ಪ್ಲೇಸ್ ಏನಿತ್ತು ಕೆನ ವ್ಯಾಲ್ಯೂ ಏನಿತ್ತು ಅದನ್ನ ಸಬ್ಸ್ಟಿಟ್ಯೂಟ್ ಮಾಡ್ತಿದ್ರೆ ಅದರ ರೆಸಿಪ್ರೋಕಲ್ನ ಇಲ್ಲಿ ಬರ್ಕೊಂಡ್ರೆ ಆಯ್ತು 18 × 10^-3 ಅಂತ. ಅಷ್ಟು ಗೊತ್ತಾಗ್ಲಿಲ್ಲ ಅಂತ ಕೇಳಿದ್ರೆ ಜಸ್ಟ್ ಯೂಸ್ ದಿಸ್ ಕನ್ವರ್ಷನ್. ಅಂದರೆ ನಿಮಗೆ ಕಿಲೋಮೀಟರ್ಗೂ ಮೀಟರ್ಗೂ ಏನು ಗೊತ್ತಿರಬೇಕು ಕನ್ವರ್ಷನ್ ಗೊತ್ತಿದೆ. ಇದು ಒಂದು ಲಾಸ್ಟ್ ಒಂದು ನೋಡ್ಕೊಂಬಿಡೋಣ. ಏನು ಒನ್ ಗ್ರಾಮ್ ಅಂತ ಏನೋ ಕೊಟ್ಟಿದ್ದಾರೆ, ಶುಡ್ ಬಿ ಜಸ್ಟ್ ಜಿ. ನೆನಪಿಲ್ಲಿ ಜಿ ಮಾತ್ರ ಬರಿಬೇಕು, ಮುಂದೆ ಏನೇನೋ ಬರಿಬಾರ್ದು. ಜಿ ಎಮ್ಒ ಜಿ ಆರ್ ಎಲ್ಲ ಬರಿಬಾರ್ದು. ಇಟ್ ಡಸ್ ನಾಟ್ ಹ್ಯಾವ್ ಎನಿ ಮೀನಿಂಗ್. ಮತ್ತು ಬೇರೆನೇ ಅರ್ಥ ತೊಗೊಳ್ಳುತ್ತೆ. ಎಮ್ ಅಂತ ಬರೆದ್ಬಿಟ್ರೆ ಮೀಟರ್ ಅಂತಲೂ ಆಗ್ಬೋದು, ಹಾಗೆಲ್ಲ ಬರುತ್ತದೆ. ಹಾಗಾಗಿ ಒನ್ ಗ್ರಾಮ್ ಈಸ್ ಜಸ್ಟ್ ಒನ್ ಜಿ ಅಷ್ಟೇ. ದಟ್ ಶುಡ್ ಬಿ ಕನ್ವರ್ಟೆಡ್ ಟು ಕಿಲೋಗ್ರಾಮ್, ಕಿಲೋಗ್ರಾಮಿಗೆ ಕನ್ವರ್ಟ್ ಮಾಡೋದು. ಇಲ್ಲೂ ಅಷ್ಟೇ, ಕೆ ಜಿ ಅನ್ನೋದೇ ಎಸ್ ಐ ಯುನಿಟ್ ನೋಡ್ಕೊಳ್ಳಿ. ಕೆ ಜಿ ಇಟ್ ಸೆಲ್ಫ್ ಇಸ್ ದ ಎಸ್ ಐ ಯುನಿಟ್. ಅಂದರೆ ನೀವೇನು ಮಾಡಬೇಕೀಗ, ಗ್ರಾಮನ್ನು ಕೆ ಜಿಗೆ ಕನ್ವರ್ಟ್ ಮಾಡಬೇಕು. ಅದಕ್ಕೂ ಒಂದು ಕನ್ವರ್ಷನ್ ನಿಮಗೆ ಗೊತ್ತಿರಬೇಕು. ಏನು 1000 grams ಮೇಕ್ ಏನು 1 kg, 1000 gram ಮೇಕ್ 1 kg. ದೆನ್ 1 gram ಎಷ್ಟು ಅಂತ ಕೇಳಿ ಜಸ್ಟ್ ಕ್ರಾಸ್ ಮಲ್ಟಿಪ್ಲೈ ದಿಸ್. ಏನಾಗುತ್ತೆ ಆನ್ಸರ್, ಏನಾಗುತ್ತೆ? ಇಟ್ಸ್ 1 gram ಇಂಟು 1 kg ಡಿವೈಡೆಡ್ ಬೈ 1000 gram. ಗ್ರಾಮ್ಸ್ ಗೆಟ್ ಕ್ಯಾನ್ಸಲ್ಡ್. 1 × 1 ಇಟ್ಸ್ 1. kg ಎಷ್ಟೇ ಯೂನಿಟ್ ಉಳಿತು. ದಿಸ್ 1000 ಕ್ಯಾನ್ ಬಿ ರಿಟನ್ ಆಸ್ 10^-3. ಮತ್ತು ಅಲ್ಲಿಗೆ ಬಂದ್ವಿ, ಗ್ರಾಮನ್ನು kg ಕನ್ವರ್ಟ್ ಮಾಡುವಾಗ ಗ್ರಾಮನ್ನು ಕೆ ಜಿಗೆ ಅಂದರೆ ಸ್ಮಾಲರ್ ಯೂನಿಟ್ಸನ್ನು ಬಿಗ್ಗರ್ ಯೂನಿಟ್ಸಿಗೆ ಕನ್ವರ್ಟ್ ಮಾಡುವಾಗ ಏನು ಬರುತ್ತೆ? 10^-3 ಬರುತ್ತೆ ಅನ್ನೋದು ಗೊತ್ತಿಲ್ಲ. ಅದೇ ಬಿಗ್ಗರ್ ಯೂನಿಟ್ಸನ್ನು ಸ್ಮಾಲರ್ ಯೂನಿಟ್ಸಿಗೆ ಕನ್ವರ್ಟ್ ಮಾಡುವಾಗ ಇಟ್ ವಿಲ್ ಬಿ 10^+ ಇಷ್ಟು ಗೊತ್ತಿರಬೇಕು. ವೆನ್ ಯು ಆರ್ ಕನ್ವರ್ಟಿಂಗ್ ಸ್ಮಾಲರ್ ಯೂನಿಟ್ಸ್ ಅಂದರೆ ಸೆಂಟಿಮೀಟರನ್ನು ಮಿಲಿಮೀಟರನ್ನು, ಇಫ್ ಯು ಆರ್ ಕನ್ವರ್ಟಿಂಗ್ ಇನ್ ಟು ಮೀಟರ್ ಅಥವಾ ಕಿಲೋಮೀಟರ್ ಅಲ್ವಾ, ಇವು ಸೆಂಟಿಮೀಟರು ಮಿಲಿಮೀಟರ್ ದೇ ಆರ್ ಸ್ಮಾಲರ್ ಯೂನಿಟ್ಸ್. ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ಮಿಲಿಮೀಟ್ರ್ ಸ್ಮಾಲರ್ ಯೂನಿಟ್ ಅಲ್ವಾ. ಮಿಲಿಮೀಟ್ರನ್ನ ಸೆಂಟಿಮೀಟ್ರಿಗೆ ಮಾಡುವಾಗ ಕನ್ವರ್ಷನ್ನು ಅಥವಾ ಸೆಂಟಿಮೀಟರನ್ನ ಮೀಟರಿಗೆ ಮಾಡುವಾಗ ದ ಆನ್ಸರ್ ವಿಲ್ ಇನ್ಕ್ಲೂಡ್ ಅಂದರೆ ಅದರಲ್ಲಿ 10^-3 ಫಾರ್ಮಲ್ಲಿ ಬಂದಿರುತ್ತೆ. 10^-3 ವ್ಯಾಲ್ಯೂಸ್ ಬರುತ್ತೆ ಸ್ಮಾಲರ್ ಟು ಬಿಗ್ಗರ್. ಇಲ್ಲೂ ಅಷ್ಟೇ, 1 gram, ಗ್ರಾಮ್ ಇಸ್ ಅ ಸ್ಮಾಲರ್ ಯೂನಿಟ್, ಕಿಲೋಗ್ರಾಮ್ ಇಸ್ ಅ ಬಿಗ್ಗರ್ ಯೂನಿಟ್. ಹಾಗಾಗಿ 10^-3 ವ್ಯಾಲ್ಯೂಸ್ ಬರುತ್ತೆ. ಅದೇ ಉಲ್ಟಾ ಏನು, ಬಿಗ್ಗರ್ ಯೂನಿಟ್ಸನ್ನು ಸ್ಮಾಲರ್ ಯೂನಿಟ್ಸಿಗೆ ಕನ್ವರ್ಟ್ ಮಾಡುವಾಗ ಇಟ್ ವಿಲ್ ಬಿ 10^+ ವ್ಯಾಲ್ಯೂಸ್. ಇಷ್ಟು ಗೊತ್ತಿರಲಿ ನಿಮಗೆ. ಜಸ್ಟ್ ರೆಫರ್ ದ ಪ್ರಿಫಿಕ್ಸ್ ಟೇಬಲ್ ವಿಚ್ ಈಸ್ ಗಿವನ್ ಇನ್ ದ ನೋಟ್ಸ್. ಫಸ್ಟ್ ಬ್ರಿಡ್ಜ್ ಕ್ಲಾಸ್ ಸಿಂಬಲ್ಸು ಮತ್ತು ಅದರ ವ್ಯಾಲ್ಯೂಸನ್ನು ನೋಟ್ಸಲ್ಲಿ ಕೊಟ್ಟಿದ್ದಾವೆ, ಮೆನ್ಷನ್ ಆಗಿದೆ. ಜಸ್ಟ್ ಗೋ ಥ್ರೂ ದ್ಯಾಟ್. ಅದರಲ್ಲಿ ಇಂಪಾರ್ಟೆಂಟ್ ಯಾವುದು ಅಂತ ಕೇಳಿದರೆ ನ್ಯಾನೋ, ಮೈಕ್ರೋ, ಮಿಲಿ, ಸೆಂಟಿ, ಕಿಲೋ ಮತ್ತು ಮೆಗಾ, ಇದಿಷ್ಟು ಇಂಪಾರ್ಟೆಂಟ್. ಅಂದರೆ ತುಂಬ ಪ್ರಾಬ್ಲಮ್ಸಲ್ಲಿ ಯಾವಾಗಲೂ ರಿಪೀಟ್ ಆಗುವಂಥದ್ದು ಇದು, ನ್ಯಾನೋ, ಮೈಕ್ರೋ, ಮಿಲಿ, ಸೆಂಟಿ,
ಕಿಲೋ ಮತ್ತೆ ಮೆಗಾ ಅಂತೇನಿದೆ ಅದು ತುಂಬ ರಿಪೀಟ್ ಆಗುತ್ತೆ ಪ್ರಾಬ್ಲಮ್ಸ್ ಅಲ್ಲ ಹಾಗಾದ್ರೆ ಆ ವ್ಯಾಲ್ಯೂಸ್ನ ಮತ್ತು ಸಿಂಬಲ್ಸ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಮೂವಿಂಗ್ ಆನ್ ಸೆಕೆಂಡ್ ಪಾರ್ಟ್ ಆಫ್ ಚಾಪ್ಟರ್ ಇಲ್ಲಿ ವಿ ವಿಲ್ ಗೋಯಿಂಗ್ ಟು ಡಿಸ್ಕಸ್ ಅಬೌಟ್ ಮೆಜರ್ಮೆಂಟ್ಸ್ ಆಗಿದೆ ಅಲ್ವಾ, ಮೆಜರ್ಮೆಂಟ್ಸಲ್ಲಿ ಮೆಜರ್ಮೆಂಟ್ ಮಾಡಿದಾಗ ಏನೇನಾಗುತ್ತೆ ಅದನ್ನ ನೋಡ್ಕೊಳ್ಳೋಣ. ಅಂದರೆ ವಿ ಜಸ್ಟ್ ಟ್ರೈ ಟು ನೋ ವಾಟ್ ಈಸ್ ಯುನೋ ಎಕ್ಯೂರಸಿ, ವಿ ಆರ್ ಜಸ್ಟ್ ವಿ ವಿಲ್ ನೋ ವಾಟ್ ಈಸ್ ಎಕ್ಯೂರಸಿ ಪ್ರೆಸಿಷನ್ ಆ್ಯಂಡ್ ಎರರ್ಸ್, ಎರರ್ ಅಂದರೆ ಏನು ಅನ್ನೋದನ್ನ ನೋಡ್ತಾ ಈ ಸೆಕೆಂಡ್ ಪಾರ್ಟಲ್ಲಿ ನಾವು ನೋಡೋದು ಇದು ದೀಸ್ ತ್ರೀ ಇಂಪಾರ್ಟೆಂಟ್ ಟರ್ಮ್ಸ್. ಸೆಕೆಂಡ್ ಪಾರ್ಟಲ್ಲಿ ಅಂದರೆ ಈ ಮೆಜರ್ಮೆಂಟ್ ಆಗಿದೆ ಅದರಲ್ಲಿ ಎಕ್ಯೂರೆಸಿ ಅನ್ನೋದಂದ್ರೆ ಏನು, ಮೆಜರ್ಮೆಂಟ್ ಬಂದಿದ್ದಾಗ ಆದರೆ ಪ್ರಿಸಿಷನ್ ಅಂದರೆ ಏನು, ಎರರ್ ಅಂದರೆ ಏನು, ಇದೆಲ್ಲದನ್ನು ಡಿಫೈನ್ ಮಾಡಲಿಕ್ಕೆ ವಿ ವಿಲ್ ನೀಡ್ ಏನು ದ ಎಕ್ಸಾಕ್ಟ್ ವ್ಯಾಲ್ಯೂ, ಎಕ್ಸಾಕ್ಟ್ ವ್ಯಾಲ್ಯೂ ಅಥವಾ ಟ್ರೂ ವ್ಯಾಲ್ಯೂ ಅನ್ನೋದು ಗೊತ್ತಿರಬೇಕು. ಟ್ರೂ ವ್ಯಾಲ್ಯೂ ಅಥವಾ ಆ್ಯಕ್ಚುಯಲ್ ವ್ಯಾಲ್ಯೂ ಅಂತಲೂ ಹೇಳ್ತೀವಿ, ಸುಮಾರು ಹೆಸರಲ್ಲಿ ಕರೀತೀವಿ ಆ್ಯಕ್ಚುಯಲ್ ವ್ಯಾಲ್ಯೂ. ಆ್ಯಕ್ಚುಯಲ್ ವ್ಯಾಲ್ಯೂ, ಟ್ರೂ ವ್ಯಾಲ್ಯೂ, ಎಕ್ಸಾಕ್ಟ್ ವ್ಯಾಲ್ಯೂ ಇವೆಲ್ಲ ಒಂದೇ. ಒಂದು ಆಬ್ಜೆಕ್ಟಿನ ಏನೋ ಒಂದು ಮೆಜರ್ ಮಾಡಿದ್ದಾರೆ, ಇಟ್ ಮೇ ಬಿ ಇಟ್ಸ್ ಮಾಸ್, ಮೇ ಬಿ ಇಟ್ಸ್ ಡೈಮೆನ್ಷನ್ ಆಗಿರ್ಬೋದು, ಇಟ್ ಮೇ ಬಿ ಇಟ್ಸ್ ಟೆಂಪರೇಚರ್, ಏನು ಬೇಕಾಗಿರ್ಬೋದು ಅದನ್ನು ಮೆಜರ್ ಮಾಡಿದ್ದಾರೆ ಅಥವಾ ಇನ್ಯಾವುದೋ ಬೇರೆ ಕ್ವಾಂಟಿಟಿನ ಮೆಜರ್ ಮಾಡಿದ್ದಾರೆ, ದಟ್ ವಿಲ್ ಬಿ ದಿ ಆ್ಯಕ್ಚುಯಲ್ ವ್ಯಾಲ್ಯೂ, ಏನೋ ಒಂದಿರುತ್ತೆ. ನೆಕ್ಸ್ಟು ಮೆಜರ್ಮೆಂಟ್ ಮಾಡುವಾಗ ಮಾಡ್ತೀವಿ ಬೇರೆ ರೀತಿಯಾಗಿ, ಹೇಗೋ ಮೆಜರ್ ಮಾಡ್ತೀವಿ ಅದನ್ನು ಮೆಜರ್ಡ್ ವ್ಯಾಲ್ಯೂ ಅಂತ ಕರ್ಕೊಳ್ತೀವಿ. ಮೆಜರ್ಡ್ ವ್ಯಾಲ್ಯೂ, ದೀಸ್ ಟು ಆರ್ ಟೂ ಡಿಫ್ರೆಂಟ್ ಥಿಂಗ್ಸ್ ಆಯಿತಾ. ಟ್ರೂ ವ್ಯಾಲ್ಯೂ ಅನ್ನೋದೊಂದು ಆ್ಯಕ್ಚುಲಿ ಇರುವಂಥದ್ದು ವ್ಯಾಲ್ಯೂ ಆಗಿರುತ್ತೆ. ಮೆಜರ್ಡ್ ವ್ಯಾಲ್ಯೂ ಅಂತ ಕೇಳಿದರೆ ನೆಕ್ಸ್ಟ್ ಬೇರೆ ಬೇರೆ ರೀತಿಯಾಗಿ ಅದನ್ನು ಹೇಗೆ ಮೆಜರ್ ಮಾಡ್ತೀವಿ ಅನ್ನೋದನ್ನು ವಿ ಆರ್ ಗೋಯಿಂಗ್ ಟು ಟರ್ಮ್ ಇಟ್ ಆಸ್ ಆರ್ ಕಾಲ್ ಇಟ್ ಆಸ್ ಮೆಜರ್ಡ್ ವ್ಯಾಲ್ಯೂ. ಟ್ರೂ ವ್ಯಾಲ್ಯೂ, ಮೆಜರ್ಡ್ ವ್ಯಾಲ್ಯೂ, ಇದೆರಡನ್ನ ಇಟ್ಕೊಂಡು ವಿ ಕ್ಯಾನ್ ಸೇ ವಾಟ್ ಈಸ್ ಎಕ್ಯೂರೆಸಿ ಆರ್ ವಿ ಕ್ಯಾನ್ ಡಿಫೈನ್ ವಾಟ್ ಈಸ್ ಎಕ್ಯೂರೆಸಿ, ಪ್ರಿಸಿಷನ್ ಆ್ಯಂಡ್ ಎರರ್. ಹಾಗಂದರೆ ಏನೋದನ್ನು ಡಿಫೈನ್ ಮಾಡಿ. ಎಕ್ಯೂರೆಸಿ ಅಂತ ಕೇಳಿದರೆ ಇಟ್ ಈಸ್ ದ ಕ್ಲೋಸ್ನೆಸ್, ಹೌ ಕ್ಲೋಸ್ ದ ಮೆಜರ್ಡ್ ವ್ಯಾಲ್ಯೂ ಈಸ್ ಟು ದ ಟ್ರೂ ವ್ಯಾಲ್ಯೂ ಆರ್ ಆ್ಯಕ್ಚುಯಲ್ ವ್ಯಾಲ್ಯೂ, ಎಷ್ಟು ಹತ್ತಿರ ಇದೆ ಎಕ್ಯೂರೆಸಿ ಗಿವ್ಸ್ ಹೌ ಕ್ಲೋಸ್ ದ ಮೆಜರ್ಡ್ ವ್ಯಾಲ್ಯೂ ಈಸ್ ಅನ್ನೋದು ಎಷ್ಟು ಹತ್ತಿರ ಇದೆ. ಅದೇ ಪ್ರಿಸಿಷನ್ ಅಂತ ಕೇಳಿದ್ರೆ, ಪ್ರಿಸಿಷನ್ ಅಂತ ಹೇಳಿದ್ರೆ ಇಟ್ ಈಸ್ ದ ಡಿಗ್ರಿ ಅಪ್ ಟು ವಿಚ್ ದ ಮೆಜರ್ಮೆಂಟ್ ಈಸ್ ಮೇಡ್. ಕ್ವಾಂಟಿಟಿ ಅದನ್ನು ಮೆಜರ್ ಮಾಡಿದರೆ ಅದರ ಡಿಗ್ರಿ ಅಪ್ ಟು ವಿಚ್ ದ ಮೆಜರ್ಮೆಂಟ್ ಈಸ್ ಮೇಡ್ ಅದೊಂದು ಎಕ್ಸಾಂಪಲ್ ತೊಗೊಂಡು ನಾನು ಹೇಳ್ತೇನೆ ಎಕ್ಯೂರೆಸಿ ಪ್ರಿಸಿಷನ್ ಅಂದರೆ ಏನು ಅಂತ. ಏನು ತೊಗೊಳ್ಳೋಣ, ಒಂದು ಮೆಜರ್ಡ್ ವ್ಯಾಲ್ಯೂ ತೊಗೊಳ್ಳೋಣ, ಯಾವುದೋ ಒಂದು ಎಕ್ಸಾಂಪಲ್ ಅದೆರಡು ಏನು ಅಂತ ಹೇಳೋಕ್ಕೆ. ಯಾವುದು ಲೆಂತನ್ನೇ ತೊಗೊಳ್ಳೋಣ. ಆನ್ ಆಬ್ಜೆಕ್ಟ್ ಹ್ಯಾಸ್ ಬಿನ್ ಮೆಜರ್ಡ್ ಆಯಿತಾ, ಅದರ ಲೆಂತನ್ನು ಮೆಜರ್ ಮಾಡಿದ್ದೀವಿ, ಲೆಂತನ್ನು ಮೆಜರ್ ಮಾಡ್ತಾ ಇದ್ದೀವಿ. ಆ ಲೆಂತ್ ಆ್ಯಕ್ಚುಯಲ್ ವ್ಯಾಲ್ಯೂ ಎಷ್ಟಿದೆ ಅಂತ ಕೇಳಿದರೆ ಟ್ರೂ ವ್ಯಾಲ್ಯೂ 3.678 ಏನೋ ಇದೆ ಅಂತ ತೊಗೊಂಡು 3.678 ಸೆಂಟಿಮೀಟರ್ಸ್ ಏನೋ ಇದೆ ಆ್ಯಕ್ಚುಯಲ್ ವ್ಯಾಲ್ಯೂ ಆಯಿತಾ. ಲೆಂತ್ ಲೆಂತ್ ಆ್ಯಕ್ಚುಯಲ್ ವ್ಯಾಲ್ಯೂ, ದಿಸ್ ಈಸ್ ದ ಆ್ಯಕ್ಚುಯಲ್ ಸಾರಿ ಮೆಜರ್ಡ್ ವ್ಯಾಲ್ಯೂ ಅಲ್ಲಿ ಬರ್ಬೋದು, ಸಾರಿ ಟ್ರೂ ವ್ಯಾಲ್ಯೂ ಅಲ್ವಾ 3.678 ಸೆಂಟಿಮೀಟರ್ ಅಂತ ತೊಗೊಂಡು ಇದು ಆ್ಯಕ್ಚುಯಲ್ ವ್ಯಾಲ್ಯೂ. ನೆಕ್ಸ್ಟ್ ವಿ ಆರ್ ಗೋಯಿಂಗ್ ಟು ಮೆಜರ್ ದ ಲೆಂತ್ ಆಫ್ ದ ಸೇಮ್ ಆಬ್ಜೆಕ್ಟ್, ಕೊಟ್ಬಿಟ್ಟಿದ್ದಾರೆ ಅದರ ಲೆಂತ್ ಇಷ್ಟೇ ಅಂತ ಹೇಳಿ, ಆದರೆ ಅದನ್ನು ಬೇರೆ ಬೇರೆ ಸ್ಕೇಲ್ನ ಯೂಸ್ ಮಾಡ್ಕೊಂಡು ಮೆಜರ್ ಮಾಡ್ತೀವಿ. ಒಂದು ಸ್ಕೇಲನ್ನು ಪಿ ಅಂತ ಕರ್ಕೊಂಡ್ರೆ ಅಥವಾ ಎ ಅಂತ ಕರ್ಕೊಂಡು, ಇನ್ನೊಂದನ್ನು ಅಥವಾ ಪಿ ಅಂತ ಕರ್ಕೊಂಡು ಇನ್ನೊಂದು ಕ್ಯೂ ಅಂತ ಕರ್ಕೊಂಡ್ರೆ ಪಿ ಅನ್ನೋ ಸ್ಕೇಲಿಂದ ಮೆಜರ್ ಮಾಡಿದ್ದೀರಿ, ಲೆಂತನ್ನು ಮೆಜರ್ ಮಾಡಿದ್ದೀರಿ. ಯು ಹ್ಯಾವ್ ಮೆಜರ್ಡ್ ದ ಲೆಂತ್ ಆಫ್ ದ ಸೇಮ್ ಆಬ್ಜೆಕ್ಟ್ ಯೂಸಿಂಗ್ ಅ ಸ್ಕೇಲ್ ಕಾಲ್ಡ್ ಪಿ ಆ್ಯಂಡ್ ಅನದರ್ ಒನ್ ದ ಸ್ಕೇಲ್ ಕಾಲ್ಡ್ ಕ್ಯೂ. ಪಿ ಇಂದ ಮೆಜರ್ ಮಾಡಿದಾಗ ಅದರ ವ್ಯಾಲ್ಯೂ 3.5 ಸೆಂಟಿಮೀಟರ್ ಬಂದಿದೆ, ಅದೇ ಕ್ಯೂ ಇಂದ ಮೆಜರ್ ಮಾಡಿದಾಗ ಅದರ ವ್ಯಾಲ್ಯೂ 3.38 ಸೆಂಟಿಮೀಟರ್ ಬಂದಿದೆ ಅಂತ ತಗೊಂಡ್ರೆ ಬೇರೆ ಬೇರೆ ಆನ್ಸರ್ ಬರ್ತದೆ. ನೋಡಿ ಆ್ಯಕ್ಚುಯಲ್ ವ್ಯಾಲ್ಯೂ ಎಷ್ಟು, 3.678 ಇರೋದು, ಮೆಜರ್ಮೆಂಟ್ ಇಷ್ಟಿದೆ,
ಅದರ ಆ್ಯಕ್ಚುಯಲ್ ವ್ಯಾಲ್ಯೂ ಅಷ್ಟಿದೆ. ಬಟ್ ಪಿ ಸ್ಕೇಲಿಂದ ಮೆಷರ್ ಮಾಡಿದರೆ ಎಷ್ಟು ಬಂದಿದೆ, ಕ್ಯೂ ಸ್ಕೇಲಿಂದ ಮೆಷರ್ ಮಾಡಿದರೆ ಎಷ್ಟು ಬರ್ತಿದೆ. ಹಾಗಿದ್ರೆ ಇವೆರಡರಲ್ಲಿ ಅಕ್ಯೂರೇಟ್ ಯಾವುದು, ಅಕ್ಯೂರೇಟ್ ವ್ಯಾಲ್ಯೂ ಯಾವುದು, ಪ್ರಿಸೈಸ್ ವ್ಯಾಲ್ಯೂ ಯಾವುದು ಅನ್ನೋದೀಗ ಅಕ್ಯುರೇಸಿ ಆಗಲೇ ನೋಡಿದ್ದೀವಿ. ಏನು ಡೆಫಿನೇಷನ್, ಏನು ಅಕ್ಯುರೇಸಿದು, ಹೌ ಕ್ಲೋಸ್ ದ ಆನ್ಸರ್ ಈಸ್ ದ ಟ್ರೂ ವ್ಯಾಲ್ಯೂ. ಹಾಗಿದ್ರೆ ಎರಡು ಡಿಫ್ರೆನ್ಸ್ ತಗೊಂಡ್ರೆ ಆಯ್ತು. ಅಂದರೆ ಇಲ್ಲಿಗೆ ಪಿ ಸ್ಕೇಲಿಗೆ ಪಿಗೆ ಬಂದರೆ ದ ಡಿಫ್ರೆನ್ಸ್ ಬಿಟ್ವೀನ್ 3.678 ಅಂದರೆ ಟ್ರೂ ವ್ಯಾಲ್ಯೂ ಮೈನಸ್ ಮೆಷರ್ಡ್ ವ್ಯಾಲ್ಯೂ ಮಾಡಿದರೆ ಇಟ್ ಈಸ್ 0.178 ಸೆಂಟಿಮೀಟರ್ ಬರುತ್ತೆ ಡಿಫ್ರೆನ್ಸ್ ಅಕ್ಯುರೇಸಿ. ಹೌ ಕ್ಲೋಸ್ ದ ವ್ಯಾಲ್ಯೂ ಅಂತ ಕೇಳಿದರೆ ಹೇಳಬೇಕು ಅಂತ ಹೇಳಿದ್ರೆ ಯು ಶುಡ್ ಜಸ್ಟ್ ಟೇಕ್ ದ ಡಿಫ್ರೆನ್ಸ್ ಅಷ್ಟು. ಟ್ರೂ ವ್ಯಾಲ್ಯೂಗೂ ಮೆಷರ್ಡ್ ವ್ಯಾಲ್ಯೂಗೂ ಇರೋ ಡಿಫ್ರೆನ್ಸ್ನ ತಗೊಳ್ಳಿ, ಆನ್ಸರ್ ಇಷ್ಟು ಬಂದರೆ. ಅದೇ ಕ್ಯೂಗೆ ಬಂದರೆ ಇಲ್ಲಿ ಇಟ್ ಈಸ್ 3.678 ಮೈನಸ್ 3.38 ಮಾಡಿದರೆ ದಿಸ್ ಈಸ್ 0.298 ಸೆಂಟಿಮೀಟರ್ ಬರುತ್ತೆ ಅಲ್ವಾ. 0.298 ಸೆಂಟಿಮೀಟರ್ ಬರುತ್ತೆ. ಹೌದು ಸರಿ. ಹಾಗಿದ್ರೆ ಈ ಡಿಫ್ರೆನ್ಸ್ನ ನೋಡ್ಕೊಳ್ಳಿ. ಈಗ ಟ್ರೂ ವ್ಯಾಲ್ಯೂ ಆಫ್ ಲೆಂತ್ ಹ್ಯಾಸ್ ಬಿನ್ ಗಿವನ್, ದಟ್ಸ್ ದ ಲೆಂತ್ ಆಫ್ ಸಮ್ ಆಬ್ಜೆಕ್ಟ್, ದ ಆ್ಯಕ್ಚುಯಲ್ ವ್ಯಾಲ್ಯೂ ಇಸ್ 3.678 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ದಟ್ ಈಸ್ ಬೀಯಿಂಗ್ ಮೆಷರ್ಡ್ ಯೂಸಿಂಗ್ ಟೂ ಡಿಫ್ರೆಂಟ್ ಸ್ಕೇಲ್ಸ್, ಪಿ ಸ್ಕೇಲ್ ಆ್ಯಂಡ್ ಕ್ಯೂ ಸ್ಕೇಲ್. ಏನು ಮೆಷರ್ಡ್ ವ್ಯಾಲ್ಯೂ ಬಂದಿದೆ ಅದನ್ನು ಬರ್ಕೊಂಡಿದ್ದೀವಿ. ನೆಕ್ಸ್ಟು ಇವೆರಡರಲ್ಲಿ ಯಾವುದು ಎಕ್ಯುರೇಟ್ ಅಂತ ಕೇಳಿದ್ದಕ್ಕೆ ವಿ ಜಸ್ಟ್ ಟುಕ್ ದ ಡಿಫ್ರೆನ್ಸ್, ವಿ ಜಸ್ಟ್ ಕ್ಯಾಲ್ಕುಲೇಟೆಡ್ ದ ಡಿಫ್ರೆನ್ಸ್ ಆಯ್ತಾ. ಹೇಗೆ ಆ್ಯಕ್ಚುಯಲ್ ವ್ಯಾಲ್ಯೂ ಮೈನಸ್ ಮೆಷರ್ಡ್ ವ್ಯಾಲ್ಯೂ ಮಾಡಿದ್ದೀವಿ, ಡಿಫ್ರೆನ್ಸ್ ಬಂದಿದೆ. ಈಗ ಯಾವುದ್ರಲ್ಲಿ ಡಿಫ್ರೆನ್ಸ್ ಕಡಿಮೆ ಇದೆ ಅಂತ ನೋಡಿದರೆ ಇಟ್ ಈಸ್ ಫಾರ್ ಪಿ ಸ್ಕೇಲ್, ದ ಡಿಫ್ರೆನ್ಸ್ ಈಸ್ ವೆರಿ ಸ್ಮಾಲ್. ಅಂದರೆ ದ ಆನ್ಸರ್ ಈಸ್ ವೆರಿ ಮಚ್ ನಿಯರ್ ಟು ದ ಆ್ಯಕ್ಚುಯಲ್ ವ್ಯಾಲ್ಯೂ. ಅದು ವ್ಯಾಲ್ಯೂ ನೋಡಿದ್ರೇ ಗೊತ್ತಾಗ್ತದೆ, ನಾವೇನು ಡಿಫ್ರೆನ್ಸ್ ತೊಗೊಳ್ಳೋದೇನು ಬೇಡ. ಇಫ್ ಯು ಜಸ್ಟ್ ಲುಕ್ ಎಟ್ ದ ವ್ಯಾಲ್ಯೂ ದಿಸ್ ಈಸ್ ಮಚ್ ಮೋರ್ ಕ್ಲೋಸರ್. ಅಂದರೆ ಕೆಲವೊಂದು ಸತಿ ಗೊತ್ತಾಗಲ್ಲ, ಯಾಕೆಂದರೆ ಅಲ್ಲಿ ನಂಬರ್ಸ್ ಇನ್ನೂ ತುಂಬ ಹತ್ತಿರ ಇದ್ದಾಗ ಯು ಶುಡ್ ಜಸ್ಟ್ ಟೇಕ್ ದ ಡಿಫ್ರೆನ್ಸ್, ಗೊತ್ತಾಗತ್ತೆ. ಡಿಫ್ರೆನ್ಸ್ ತೊಗೊಂಡಾಗ ಗೊತ್ತಾಗ್ಬಿಡುತ್ತೆ. ಇಫ್ ದ ಡಿಫ್ರೆನ್ಸ್ ಈಸ್ ವೆರಿ ಸ್ಮಾಲ್, ಡಿಫ್ರೆನ್ಸ್ ಈಸ್ ವೆರಿ ಸ್ಮಾಲ್, ದೆನ್ ಇಟ್ ಈಸ್ ಮೋರ್ ಅಕ್ಯುರೇಟ್ ಅಂತ ಅಷ್ಟೆ. ಹಾಗಿದ್ರೆ ಪಿ ಸ್ಕೇಲು ಕ್ಯೂ ಸ್ಕೇಲಲ್ಲಿ ಯಾವುದು ತುಂಬ ಅಕ್ಯುರೇಟ್ ಅಂತ ಕೇಳಿದ್ರೆ ಇಟ್ ಈಸ್ ದ ಪಿ ಸ್ಕೇಲ್ ವಿಚ್ ಈಸ್ ಮೋರ್ ಅಕ್ಯುರೇಟ್. 3.5 ಈಸ್ ಮೋರ್ ಅಕ್ಯುರೇಟ್ ವ್ಯಾಲ್ಯೂ. ಅದು ವ್ಯಾಲ್ಯೂ ಕೇಳಿದ್ರೆ ದಿಸ್ ಈಸ್ ಮೋರ್ ಅಕ್ಯುರೇಟ್ ದ್ಯಾನ್ ದ 3.38 ಸೆಂಟಿಮೀಟರ್. ಡೆಫಿನೇಷನ್ ಅದು ಹೌ ಕ್ಲೋಸ್ ದ ಮೆಷರ್ಡ್ ವ್ಯಾಲ್ಯೂ ಇಸ್ ವಿತ್ ದ ಟ್ರೂ ವ್ಯಾಲ್ಯೂ. ದಟ್ ಈಸ್ ಅಬೌಟ್ ಅಕ್ಯುರೇಸಿ. ಅಕ್ಯುರೇಸಿ ಅಂದರೆ ಹೌ ನಿಯರ್, ಹೌ ಮಚ್ ನಿಯರ್ ಇಸ್ ದ ವ್ಯಾಲ್ಯೂ ಅಂತ ಇದೆ. ಇನ್ನು ಪ್ರೆಸಿಷನ್ಗೆ ಬಂದರೆ ಏನಂತ ಹೇಳುತ್ತೆ, ಅಪ್ ಟು ವಿಚ್ ಡಿಗ್ರಿ, ಅಪ್ ಟು ವಿಚ್ ದ ಮೆಷರ್ಮೆಂಟ್ ಈಸ್ ಮೇಡ್. ಇಲ್ಲಿ ಅಬ್ಸರ್ವ್ ಮಾಡಿ, ಇಟ್ ಈಸ್ ಜಸ್ಟ್ ಈ ವೆರಿ ಪಿ ಸ್ಕೇಲಿಂದ ಮೆಷರ್ ಮಾಡಿದಾಗ 3.5 ಸೆಂಟಿಮೀಟರ್ ಅಷ್ಟೇ ಬಂದಿದೆ. ಆದರೆ ಇದರಲ್ಲಿ ಕ್ಯೂ ಸ್ಕೇಲಲ್ಲಿ ಮೆಷರ್ ಮಾಡಿದಾಗ 3.38 ಸೆಂಟಿಮೀಟರ್ ಅಂತ ಬಂದಿದೆ. ಇದು ಹೆಂಗೆ ಗೊತ್ತಾಗತ್ತೆ ನಿಮಗೆ ಇದರಲ್ಲಿ ಯಾವುದು ಪ್ರಿಸೈಸ್ ಅಂತ ಕೇಳಿದರೆ, ಅದಕ್ಕೊಂದು ಎಕ್ಸಾಂಪಲ್ಲೇ ತೊಗೊಂಡ್ಬಂದ. ದೆರ್ ಈಸ್ ಎನ್ ಆಬ್ಜೆಕ್ಟ್, ಆಬ್ಜೆಕ್ಟ್ ಇದೆ, ಅದಕ್ಕೆ ಅದನ್ನು ಅದರ ಲೆಂತನ್ನು ಮೆಷರ್ ಮಾಡಲಿಕ್ಕೆ ಯು ಹ್ಯಾವ್ ಕೆಪ್ಟ್ ದ ಸ್ಕೇಲ್, ಯು ಆರ್ ಯೂಸಿಂಗ್ ಎ ಸ್ಕೇಲ್ ಅಂತ ತಗೊಂಡ್ರೆ ಆಯ್ತಾ. ಯಾವ ಸ್ಕೇಲು, ಸೆಂಟಿಮೀಟರ್ ಸ್ಕೇಲನ್ನು ಯೂಸ್ ಮಾಡ್ತಿದ್ವಿ, ರೆಗ್ಯುಲರ್ ಸ್ಕೇಲನ್ನು ಯೂಸ್ ಮಾಡ್ತಿದ್ವಿ. ದ ಶೇಡೆಡ್ ಒನ್ ಇಲ್ಲಿ ಮೇಲ್ಗಡೆ ಇದೆಯಲ್ಲ, ದಿಸ್ ಈಸ್ ದ ಆಬ್ಜೆಕ್ಟ್. ಆಬ್ಜೆಕ್ಟ್ ಇದು, ಇದು ಆಬ್ಜೆಕ್ಟ್ ಆಯ್ತಾ. ಇದರ ವ್ಯಾಲ್ಯೂ ಎಷ್ಟು ಅಂತ ನೋಡಬೇಕು. ಅದಕ್ಕೇನು ಮಾಡ್ತೀವಿ, ಕೀಪ್ ದ ಸ್ಕೇಲ್ ಎಟ್ ಒನ್ ಎಂಡ್, ಒಂದು ಎಡ್ಜಲ್ಲಿ ಇಡ್ತೀವಿ ಆಬ್ಜೆಕ್ಟಿನ. ಒಂದು ಎಡ್ಜಿಗೆ ಏನು ಫಿಕ್ಸ್ ಆಗಬೇಕು, ದ ಝೀರೋ ಆಫ್ ದ ಸ್ಕೇಲ್ ಮಸ್ಟ್ ಬಿ ಫಿಕ್ಸ್ಡ್ ಆ್ಯಂಡ್ ಯು ವಿಲ್ ಟ್ರೈ ಟು ಮೆಷರ್ ಇಟ್. ಇದನ್ನು ಮಿಲಿಮೀಟ್ರಲ್ಲಿ ಆನ್ಸರ್ ಹೇಳ್ಬೋದು ಅಥವಾ ಸೆಂಟಿಮೀಟ್ರಲ್ಲಾದರೂ ಹೇಳ್ಬೋದು. ಮಿಲಿಮೀಟ್ರಲ್ಲಿ ಹೇಳೋದಾದರೆ ಎಷ್ಟು ಹೇಳಬೇಕು ಅಂತ ನೋಡ್ಕೊಂಬಿಡೋಣ.
It is 1, 2, 3, 4, 5. That measured value will be 5 millimeter. ಅಷ್ಟೇ ಹೇಳ್ಬೇಕು ನೀವು. ಅಥವಾ ಸೆಂಟಿಮೀಟರ್ ಅಲ್ಲಿ ಹೇಳೋದಾದ್ರೆ 0.5 centimeter. ಮಿಲಿಮೀಟರ್ ಹೇಳೋದಾದ್ರೆ ಇದು, ಇಲ್ಲ ಅಂತ ಸೆಂಟಿಮೀಟರ್ ಹೇಳೋದಾದ್ರೆ ಇಷ್ಟು, 0.5. ಅದ್ರ ಮುಂದೆ ಏನನ್ನು ಸೇರಿಸ್ಬಾರ್ದು. ಯಾಕೆಂತ ಕೇಳಿದ್ರೆ ಇಲ್ಲಿ ಎಷ್ಟು ಇದೆ ಅನ್ನೋದಲ್ಲಿ ಏನು ಗೊತ್ತಾಗ್ತಿಲ್ಲ. ವಿ ಹ್ಯಾವ್ ನೋ ಎನಿ ಡಿವಿಷನ್ಸ್, ದೇರ್ ಇಸ್ ನೋ ಅದರ್ ಡಿವಿಷನ್ಸ್ ವಿಚ್ ಈಸ್ ಡಿಸ್ಕ್ರೈಬ್ಡ್ ಆನ್ ದ ಸ್ಕೇಲ್ ಇನ್ ಆರ್ಡರ್ ಟು ಮೆಷರ್ ದ ನೆಕ್ಸ್ಟ್ ವ್ಯಾಲ್ಯೂ. ಅದೇನು ಮೆಷರ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಆದರೆ ನಮಗೆ ಇಷ್ಟಂತೂ ಗೊತ್ತಾಗ್ತಿದೆ, ದ ಲೆಂತ್ ಆಫ್ ದ ಆಬ್ಜೆಕ್ಟ್ ಈಸ್ ಗ್ರೇಟರ್ ದ್ಯಾನ್ 5 millimeter. 5 millimeter ಜಾಸ್ತಿ ಇದೆ, 5 millimeters ಅಂತ ಜಾಸ್ತಿ ಇದೆ, 6 millimeters ಕಡಿಮೆ ಇದೆ ಅನ್ನೋದು ಗೊತ್ತಾಗ್ತಿದೆ. ಡಯಾಗ್ರಾಮ್ ನೋಡಿದ್ರೆ ಗೊತ್ತಾಗ್ತಿದೆ. ಆದರೆ ನೀವು ಮೆಷರ್ಮೆಂಟನ್ನ ನೋಡುವಾಗ ಬೈ ಯೂಸಿಂಗ್ ದ್ಯಾಟ್ ಪರ್ಟಿಕ್ಯುಲರ್ ಸ್ಕೇಲ್ ಲೀಸ್ಟ್ ವ್ಯಾಲ್ಯೂನೇ ಹೇಳಬೇಕು. 5.67, 5.25 ಅವೆಲ್ಲ ಹೇಳಲಿಕ್ಕೆ ಬರಲ್ಲ, ಬಿಕಾಸ್ ದೇರ್ ಆರ್ ನೋ ಡಿವಿಷನ್ಸ್ ಪ್ರಿಸ್ಕ್ರೈಬ್ಡ್. ಅಲ್ಲಿ ಯಾವ ಡಿವಿಷನ್ಸು ಎಕ್ಸ್ಟ್ರಾ ಡಿವಿಷನ್ಸ್ ಕೊಟ್ಟಿಲ್ಲ. ಹಾಗಿದ್ರೆ ನೀವು ಇಲ್ಲಿ ಮೆಷರ್ ಮಾಡಲಿಕ್ಕಾಗೋದು ಸೆಂಟಿಮೀಟ್ರಲ್ಲಿ ಹೇಳೋದಾದರೆ ಫಸ್ಟ್ ಡೆಸಿಮಲ್ ಪ್ಲೇಸ್ವರೆಗೂ ಮಾತ್ರ ನೀವು ಹೇಳಲಿಕ್ಕೆ ಸಾಧ್ಯ, ನಾಟ್ ಮೋರ್ ದ್ಯಾನ್ ದ್ಯಾಟ್. ನೀವು ಅಕ್ಯುರೇಟಾಗಿ ಹೇಳ್ತೀರಿ ಅಂತ ಹೇಳಿದರೆ ಓನ್ಲಿ ಅಪ್ ಟು ಫಸ್ಟ್ ಡೆಸಿಮಲ್ ಪ್ಲೇಸ್. ವೆನ್ ಐ ಆಮ್ ಮೆಷರಿಂಗ್ ದ ಲೆಂತ್ ಆಫ್ ದ ಆಬ್ಜೆಕ್ಟ್ ಇನ್ ಟರ್ಮ್ಸ್ ಆಫ್ ಸೆಂಟಿಮೀಟರ್, ಸೆಂಟಿಮೀಟ್ರಲ್ಲಿ ಮೆಷರ್ ಮಾಡ್ತಿದ್ದೀನಿ ಅಂದರೆ ಆ ಆಬ್ಜೆಕ್ಟಿನ ಲೆಂತನ್ನು ಫಸ್ಟ್ ಡೆಸಿಮಲ್ ಪ್ಲೇಸ್ವರೆಗೂ ಮಾತ್ರ ಅಕ್ಯುರೇಟಾಗಿ ಮೆಷರ್ ಮಾಡಬಹುದು. ಬಟ್ ಐ ಆಮ್ ನಾಟ್ ಏಬಲ್ ಟು ಮೆಷರ್ ಆರ್ ಗಿವ್ ದ ಸೆಕೆಂಡ್ ಡೆಸಿಮಲ್ ಪ್ಲೇಸ್. ನೆಕ್ಸ್ಟ್ ನಂಬರ್ ಏನು, ನೆಕ್ಸ್ಟ್ ಪ್ಲೇಸ್ ಏನು ಅನ್ನೋದನ್ನು ನನಗೆ ಹೇಳಲಿಕ್ಕೆ ಬರಲ್ಲ. ಬಿಕಾಸ್ ದ ಇನ್ಸ್ಟ್ರೂಮೆಂಟ್ ಈಸ್ ಆಲ್ಸೋ ಡಿಸೈನ್ಡ್ ಟು ಮೆಷರ್ ದ ಸೆಕೆಂಡ್ ಡೆಸಿಮಲ್ ಪ್ಲೇಸ್. ಸೆಕೆಂಡ್ ಡೆಸಿಮಲ್ ಪ್ಲೇಸನ್ನು ಮೆಷರ್ ಮಾಡಲಿಕ್ಕೆ ಆಗದೇ ಇರುವಂಥ ಇನ್ಸ್ಟ್ರೂಮೆಂಟ್ ಅದು. ಬಿಕಾಸ್ ದೇರ್ ಆರ್ ನೋ ಪರ್ಟಿಕ್ಯುಲರ್ ಡಿವಿಷನ್ಸ್ ಆರ್ ಎನಿ ಎಕ್ಸ್ಟೆನ್ಷನ್ಸ್ ವಿಚ್ ಆರ್ ಗಿವನ್ ಇನ್ ದ್ಯಾಟ್ ಪರ್ಟಿಕ್ಯುಲರ್ ಸ್ಕೇಲ್ ಟು ಮೆಷರ್ ಇಟ್. ಹಾಗಿದ್ರೆ ಇದು ಬರಲ್ಲ, ಅದಕ್ಕೆ ನೀವು ಮೆಷರ್ಮೆಂಟನ್ನು ಯಾವ ಸ್ಕೇಲಿಂದ ಮೆಷರ್ ಮಾಡಿರ್ತೀರಾ ಅದರ ಲೀಸ್ಟ್ ಕೌಂಟನ್ನು ಗೊತ್ತಿರಬೇಕು. ಲೀಸ್ಟ್ ಕೌಂಟ್ ಅಂದರೆ ಏನು ಅನ್ನೋದು ನೋಡ್ಕೊಳ್ಳೋಣ. ಅದಕ್ಕೆ ಅದರ ಮೇಲೆ ಪ್ರಿಸಿಷನ್, ಲೀಸ್ಟ್ ಕೌಂಟ್, ವಾಟ್ ಈಸ್ ದಿಸ್ ಲೀಸ್ಟ್ ಕೌಂಟ್. ಲೀಸ್ಟ್ ಕೌಂಟ್ ಅಂತ ಹೇಳಿದರೆ ಇಟ್ ಈಸ್ ದ ಸ್ಮಾಲೆಸ್ಟ್ ಮೆಷರ್ಮೆಂಟ್ ದಟ್ ಕ್ಯಾನ್ ಬಿ ಡನ್. ಯಾವುದೇ ಇನ್ಸ್ಟ್ರೂಮೆಂಟ್ ತಗೊಂಡ್ರೆ ಆ ಇನ್ಸ್ಟ್ರೂಮೆಂಟ್ ಮೆಷರಿಂಗ್ ಇನ್ಸ್ಟ್ರೂಮೆಂಟಲ್ಲಿ ವಿಚ್ ಈಸ್ ದ ಸ್ಮಾಲೆಸ್ಟ್ ಮೆಷರ್ಮೆಂಟ್ ದಟ್ ಕ್ಯಾನ್ ಬಿ ಮೇಡ್ ದಟ್ ಮೆಷರ್ಮೆಂಟ್ ಇಸ್ ಕಾಲ್ಡ್ ಲೀಸ್ಟ್ ಪಾಸಿಬಲ್ ಮೆಷರ್ಮೆಂಟ್. ಫಾರ್ ಎಕ್ಸಾಂಪಲ್, ಇದೇ ನಾರ್ಮಲ್ ಸ್ಕೇಲ್ಸನ್ನು ನಾವೇನು ಯೂಸ್ ಮಾಡ್ತೇವೆ ನಿಮ್ಮ ಜಾಮೆಟ್ರಿ ಬಾಕ್ಸಲ್ಲಿ ಏನು ಬಂದಿರುತ್ತೆ ದಟ್ ಕ್ಯಾನ್ ಮೆಷರ್ 1 millimeter. ಲೀಸ್ಟ್ ಅಂದರೆ 1 millimeterನ ಮೆಷರ್ ಮಾಡುತ್ತೆ ಅಥವಾ 0.1 centimeter ಮೆಷರ್ ಮಾಡುತ್ತೆ. ಡಿಫ್ರೆಂಟ್ ಯೂನಿಟ್ಸ್ ಅಷ್ಟೆ, 1 millimeter ಆರ್ 0.1 centimeter. ಲೀಸ್ಟ್ ವ್ಯಾಲ್ಯೂ ಅಷ್ಟೇ, ಅದಕ್ಕಿಂತ ಕಡಿಮೆ ಇಲ್ಲ. ಹಾಗಿದ್ರೆ ವಾಟ್ ಈಸ್ ದ ಲೀಸ್ಟ್ ಕೌಂಟ್ ಆಫ್ ದ ನಾರ್ಮಲ್ ಸ್ಕೇಲ್ ದಟ್ ಯು ಆರ್ ಯೂಸಿಂಗ್ ಅಂತ ಕೇಳಿದ್ರೆ ಇಟ್ ಈಸ್ 0.1 centimeter ಅಥವಾ 1 millimeter ಅಂತ ಹೇಳ್ಬೋದು. ಇನ್ನು ನಾರ್ಮಲ್ ಕ್ಲಾಕ್ಸ್, ಏನು ಕ್ವಾರ್ಟ್ಸ್ ಕ್ಲಾಕ್ಸ್ ಅನ್ನು ಯೂಸ್ ಮಾಡ್ತೀವಿ ಅಂದರೆ ಮೆಕ್ಯಾನಿಕಲ್ ಕ್ಲಾಕ್ಸ್ ಏನು ಯೂಸ್ ಮಾಡ್ತೀರಿ ಅದರಲ್ಲಿ ಲೀಸ್ಟ್ ಕೌಂಟ್ ಎಷ್ಟು ಅಂತ ಕೇಳಿದ್ರೆ ಲೀಸ್ಟ್ ಕೌಂಟ್ ಇಫ್ ದಟ್ ಕ್ಲಾಕ್ ಹ್ಯಾಸ್ 3 hands, ಅವರ್ ಹ್ಯಾಂಡ್, ಮಿನಿಟ್ ಹ್ಯಾಂಡ್, ಸೆಕೆಂಡ್ ಹ್ಯಾಂಡ್ ಅನ್ನೋ 3 hands ಇದ್ರೆ, 3 hands, ಅವಾಗ ಸೆಕೆಂಡ್ಸಲ್ಲಿ ಹೇಳ್ಬೋದು ನೀವು. ಯು ಕ್ಯಾನ್ ಮೆಷರ್ 1 second ಅಲ್ಲ. ಅಥವಾ ಡಿಜಿಟಲ್ ಕ್ಲಾಕಿಗೆ ಬಂದರೆ ಅದರಲ್ಲಿ ಲೀಸ್ಟ್ ಕೌಂಟ್ ಬೇರೆ ಆಗುತ್ತೆ, ಯಾಕೆಂದರೆ 1 secondನ್ನು ಅದು ಇನ್ನೂ ಸ್ಮಾಲರ್ ಯೂನಿಟ್ಸಾಗಿ ಮೆಷರ್ ಮಾಡುತ್ತೆ. ಬಟ್ ವಿ ವಿಲ್ ಸ್ಟಿಕ್ ಆನ್ ಟು ದ ಮೆಕ್ಯಾನಿಕಲ್ ಕ್ಲಾಕ್. ಅದರಲ್ಲಿ ಇಫ್ ಇಟ್ ಹ್ಯಾಸ್ ದ ಕ್ಲಾಕ್ ಹ್ಯಾಸ್ 3 hands, ಅದರಲ್ಲಿ ಸೆಕೆಂಡ್ ಹ್ಯಾಂಡ್ 1 secondಗೆ ಏನಾಗ್ತಿರುತ್ತೆ, ಮೂವ್ ಆಗ್ತಿರುತ್ತಲ್ಲ, ಹಾಗಿದ್ರೆ ದ ಲೀಸ್ಟ್ ಕೌಂಟ್ ಆಫ್ ದಟ್ ಸಚ್ ಮೆಕ್ಯಾನಿಕಲ್ ಕ್ಲಾಕ್ಸ್ ವಿಲ್ ಬಿ 1 second. ಹಾಗೆ ಲೀಸ್ಟ್ ಕೌಂಟ್ ಅಂತ ಕೇಳಿದರೆ ಇಟ್ ಈಸ್ ದ ಲೀಸ್ಟ್ ಪಾಸಿಬಲ್ ರೀಡಿಂಗ್ ಆರ್ ಮೆಷರ್ಮೆಂಟ್ ದಟ್ ಕ್ಯಾನ್ ಬಿ ಡನ್. ಹಾಗಿದ್ರೆ ಅದನ್ನೇ ನಾನು ಲೀಸ್ಟ್ ಕೌಂಟ್ ನಿಮ್ಮ ನಾರ್ಮಲ್ ಸ್ಕೇಲಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ ಎಷ್ಟು ಬಂದಿತ್ತು, 0.1 centimeter ಬರುತ್ತೆ. ಹೌದಾ, ಅಂದರೆ ದ
that instrument is capable to measure precisely up to 1 decimal centimeter ಹೇಳ್ತಾ 1 decimal place ಮಾತ್ರ ಹೇಳುತ್ತೆ ಅದಾದ ಮೇಲೆ ನಿಮಗೆ ಗೊತ್ತಿಲ್ಲ ಅದಾದ ಮೇಲೆ ನಿಮಗೆ ಹೇಳಬೇಕು ಅಂದ್ರೆ ನೆಕ್ಸ್ಟ್ ಪ್ಲೇಸ್ ಅಂತ ನೆಕ್ಸ್ಟ್ ಇಲ್ಲಿ ನೋಡಿ ಇದು 5 ಸೆಂಟಿಮೀಟರ್ ಅಂದ್ರೆ ಇದರ ವ್ಯಾಲ್ಯೂ ಆಕ್ಚುಲಿ 0.5 ಗಿಂತ ಜಾಸ್ತಿ ಇದೆ ಜಾಸ್ತಿ ಇದೆ ಎಷ್ಟು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ ಯಾಕಂದ್ರೆ ದಿಸ್ ಇನ್ಸ್ಟ್ರುಮೆಂಟ್ ಇಸ್ ನಾಟ್ ಕೇಪಬಲ್ ಟು ಮೆಷರ್ ದ ಸೆಕೆಂಡ್ ಡೆಸಿಮಲ್ ಪ್ಲೇಸ್ ಹಾಗಿದ್ರೆ ಅಕ್ಯುರೇಟ್ ಆಗಿ ನಿಮಗೆ ಎಲ್ಲಿವರೆಗೂ ಗೊತ್ತಿರುತ್ತೋ ಅಲ್ಲಿಗೆ ನಿಲ್ಲಿಸಬೇಕು ಅಂದ್ರೆ ಲೀಸ್ಟ್ ವ್ಯಾಲ್ಯೂ ಏನು ತೋರಿಸ್ತಿರುತ್ತೆ ಕಡಿಮೆ ಅಷ್ಟಕ್ಕೆ ನಿಲ್ಲಿಸಬೇಕು ಅಂದ್ರೆ ದಟ್ ಸ್ಕೇಲ್ ಇಸ್ ಓನ್ಲಿ ಕೇಪಬಲ್ ಟು ಮೆಷರ್ ಓನ್ಲಿ 1 ಡೆಸಿಮಲ್ ಪ್ಲೇಸ್ ಇನ್ ಟರ್ಮ್ಸ್ ಆಫ್ ಸೆಂಟಿಮೀಟರ್ ಹಾಗಾಗಿ ವ್ಯಾಲ್ಯೂಸ್ನ ಅಲ್ಲಿಗೆ ಇಡಬೇಕು ಅದನ್ನೇನಂತ ಕರಿತೀವಿ ಲೀಸ್ಟ್ ಕೌಂಟ್ ಅಂತ ಕರ್ಕೊಳ್ತೀವಿ ಅಂದ್ರೆ ಯಾವುದೇ ರೀಡಿಂಗ್ ಇದ್ರೂ ಇದರಲ್ಲಿ ನೀವು ಡೆಸಿಮಲ್ ಪಾಯಿಂಟ್ ಇಟ್ಟು ಸುಮ್ಮನೆ ರೀಡಿಂಗ್ನ ಬರಿತಾ ಹೋಗೋದಲ್ಲ ಎಲ್ಲ ನಮ್ಮ ವ್ಯಾಲ್ಯೂಸ್ನ ಇಲ್ಲ ನೆಕ್ಸ್ಟ್ ಏನೋ ಪ್ಲೇಸಸ್ನ ಬರಿತಾ ಹೋಗೋದಲ್ಲ ಲೀಸ್ಟ್ ಕೌಂಟನ್ನು ಹುಡ್ಕೊಳ್ಬೇಕು ಆ ಇನ್ಸ್ಟ್ರೂಮೆಂಟಿಂದ ಎಷ್ಟು ಅಂತ ಹೇಳಿ ಆ ಲೀಸ್ಟ್ ಕೌಂಟಲ್ಲಿ ಡೆಸಿಮಲ್ ಪಾಯಿಂಟ್ ಆದಮೇಲೆ ಎಷ್ಟು ಡಿಜಿಟ್ಸ್ ಇರುತ್ತೋ ಅಲ್ಲಿವರೆಗೂ ಮಾತ್ರ ಅಂದರೆ ಇಲ್ಲಿ 1 decimal ಪ್ಲೇಸ್ ಮಾತ್ರ ಇದ್ದರೆ ಎಲ್ಲ ರೀಡಿಂಗ್ಸನ್ನು ನೀವು ಆ ಸ್ಕೇಲ್ ಯೂಸ್ ಮಾಡಿಕೊಂಡು ಮೆಷರ್ ಮಾಡಿದರೆ 1 decimal ಪ್ಲೇಸಲ್ಲೇ ಆನ್ಸರ್ ಇಡಬೇಕು ಆದರೆ ಇಲ್ಲಿ ನೋಡಿ ಕ್ಯೂ ಅನ್ನೋ ಸ್ಕೇಲ್ ಏನಿದೆ ಅದರಲ್ಲಿ 2 digits ಸ್ಪೆಸಿಫೈ ಮಾಡಿರ್ಬೋದು ಡೆಸಿಮಲ್ ಪಾಯಿಂಟ್ ಹಾಗಿದ್ರೆ ಎಲ್ಲ ಆನ್ಸರ್ಸನ್ನು 2 digits ಇಡಬೇಕು ಆಯಿತಾ ಆದರೆ ಇಲ್ಲಿ ಬರೇ 5 ಅಂತ ಕೊಟ್ಟಿದ್ದಾರೆ ಅಂದರೆ 1 decimal ಪ್ಲೇಸ್ ಮಾತ್ರ ಮೆಷರ್ ಮಾಡ್ತಿದೆ ನಾರ್ತ ಸೆಕೆಂಡ್ ಡೆಸಿಮಲ್ ಪ್ಲೇಸ್ ಹಾಗಿದ್ರೆ ಎರಡೂ ಇನ್ಸ್ಟ್ರೂಮೆಂಟಲ್ಲಿ ಯಾವುದು ಪ್ರಿಸೈಸ್ ಅಂತ ಕೇಳಿದ್ರೆ ಇಟ್ ಈಸ್ ಕ್ಯೂ ಇನ್ಸ್ಟ್ರೂಮೆಂಟ್ ಕ್ಯೂ ಅಥವಾ ಸ್ಕೇಲ್ ಕ್ಯೂ ಇಸ್ ಮೋರ್ ಪ್ರಿಸೈಸ್ ಬಿಕಾಸ್ ಇಟ್ ಕ್ಯಾನ್ ಮೆಷರ್ ಅಪ್ ಟು 2 decimal ಪ್ಲೇಸಸ್ ಬಟ್ ಪಿ ಕ್ಯಾನ್ ಓನ್ಲಿ ಮೆಷರ್ ಅಪ್ ಟು 5 decimal ಪ್ಲೇಸಸ್ ಸಾರಿ 1 decimal ಪ್ಲೇಸ್ 1 decimal ಪ್ಲೇಸ್ ಮಾತ್ರ ಮೆಷರ್ ಮಾಡ್ತದೆ ಹಾಗಾಗಿ ಪ್ರಿಸಿಷನ್ ಇಲ್ಲ ದ ಡಿಗ್ರಿ ಅಪ್ ಟು ವಿಚ್ ಅಂತ ಕೇಳಿದೆ ಅಂದರೆ ಎಷ್ಟು ನಂಬರ್ ಆಫ್ ಡೆಸಿಮಲ್ ಪ್ಲೇಸಸ್ಸನ್ನು ಮೆಷರ್ ಮಾಡುತ್ತೆ ಅನ್ನೋದ್ರ ಮೇಲೆ ಅದರ ಪ್ರಿಸಿಷನ್ ನಿಂತಿರುತ್ತೆ ಅಂದರೆ ಇಟ್ ಡಿಪೆಂಡ್ಸ್ ಆನ್ ದ ಲೀಸ್ಟ್ ಒಂದು ವೇಳೆ ಅದು ಕ್ಯೂ ಅಲ್ಲೇ ಇದನ್ನು ಬರೆಯುವುದಾದ್ರೆ ದಿಸ್ ವಿಲ್ ಬಿ ರಿಟರ್ನ್ ಆಸ್ ಕ್ಯೂ ಸ್ಕೇಲಲ್ಲಿ 3.50 ಅನ್ನೋದನ್ನು ಸ್ಪೆಸಿಫೈ ಮಾಡಬೇಕು ಯಾಕೆ ಜೀರೋನ ಹಾಕಬೇಕು ಅಂತ ಕೇಳಿದರೆ ದಟ್ ಇಂಡಿಕೇಟ್ಸ್ ದಟ್ ಪರ್ಟಿಕ್ಯುಲರ್ ಇನ್ಸ್ಟ್ರೂಮೆಂಟ್ ಈಸ್ ಕೇಪಬಲ್ ಟು ಮೆಷರ್ ಅಪ್ ಟು 2 decimal 2 decimal ಪ್ಲೇಸಸ್ ದ 2 decimal ಪ್ಲೇಸಸ್ಸನ್ನು ಮೆಷರ್ ಮಾಡುತ್ತೆ ಅಕ್ಯುರೇಟ್ ಆಗಿ ಅಂತ ಕೇಳಿದಾಗ ದ ಜೀರೋ ಶುಡ್ ಬಿ ಮೆನ್ಷನ್ ದೋ ಇಟ್ ಈಸ್ 3.5 ದೋ ನಿಮಗೆ ಆನ್ಸರ್ 3.5 ಅಂತಲೇ ಎಕ್ಸಾಕ್ಟ್ ಆಗಿ ಬಂದಿದ್ರು ಮೆಷರ್ ಮಾಡಿದಾಗ ಆದರೆ ಆ ಇನ್ಸ್ಟ್ರೂಮೆಂಟಿನ ಲೀಸ್ಟ್ ಕೌಂಟ್ 0.01 ಸೆಂಟಿಮೀಟರ್ ಆಗಿದ್ರೆ ಇಫ್ ದಟ್ ಇನ್ಸ್ಟ್ರೂಮೆಂಟ್ ಇಸ್ ಕೇಪಬಲ್ ಟು ಮೆಷರ್ ಅಪ್ ಟು 2 decimal ಪ್ಲೇಸಸ್ ನೀವು ನಿಮ್ಮ ಆನ್ಸರ್ನ 3.5 ನಿಲ್ಲಿಸಬಾರ್ದು ಬಟ್ ಇಟ್ ಶುಡ್ ಬಿ ಕಂಟಿನ್ಯೂಡ್ ವಿತ್ 0 ಅಂದರೆ ಈಗ ಏನು ಹೇಳ್ಬೋದು ಅಂತ ಕೇಳಿದರೆ ನಿಮ್ಮ ಹತ್ರ ಇರುವಂಥ ಸ್ಕೇಲ್ ಏನಿದೆ ದಟ್ ಕ್ಯಾನ್ ಮೆಷರ್ 2 decimal ಪ್ಲೇಸಸ್ ಅಂತ ಹೇಳಿ ಆದರೆ ಇಲ್ಲಿ ಹಾಗೆ ಕೊಟ್ಟಿಲ್ಲ ಅಂದರೆ ದಿಸ್ ಸ್ಪೆಸಿಫೈಸ್ ದಿಸ್ ಇಂಡಿಕೇಟ್ಸ್ ದಟ್ ದ ಇನ್ಸ್ಟ್ರೂಮೆಂಟ್ ಪಿ ಈಸ್ ಓನ್ಲಿ ಕೇಪಬಲ್ ಟು ಮೆಷರ್ ಅಪ್ ಟು 1 decimal ಪ್ಲೇಸ್ ವೆರ್ ಆಸ್ ಇನ್ಸ್ಟ್ರೂಮೆಂಟ್ ಕ್ಯೂ ಈಸ್ ಕೇಪಬಲ್ ಟು ಮೆಷರ್ ಅಪ್ ಟು 2 decimal ಪ್ಲೇಸ್ ಹಾಗಿದ್ರೆ ಪ್ರಿಸೈಸ್ ಯಾವುದು ಅಂತ ಕೇಳಿದ್ರೆ ಕ್ಯೂ ಈಸ್ ಮೋರ್ ಪ್ರಿಸೈಸ್ ಬಿಕಾಸ್ ಇಟ್ ಈಸ್ ಕೇಪಬಲ್ ಟು ಮೆಷರ್ 2 decimal ಪ್ಲೇಸಸ್ ಬಟ್ ಅಕ್ಯುರೇಟ್ ಯಾವುದು ಅಂತ ಕೇಳಿದ್ರೆ ಇಟ್ ಈಸ್ ಪಿ ಯಾಕೆಂದ್ರೆ ದಟ್ ಆನ್ಸರ್ ಈಸ್ ವೆರಿ ಮಚ್ ನಿಯರ್ ಟು ದ ಮೆಷರ್ಡ್ ಸಾರಿ ಆಕ್ಚುಯಲ್ ವ್ಯಾಲ್ಯೂ ದಟ್ ಈಸ್ ಅಬೌಟ್ ಅಕ್ಯುರೇಸಿ ಆ್ಯಂಡ್ ಪ್ರೆಸಿಷನ್ ಅಲ್ಲಿಗೆ ನಿಲ್ಸೋಣ ವಿಲ್ ಕಂಟಿನ್ಯೂ ಇನ್ ದ ನೆಕ್ಸ್ಟ್ ಕ್ಲಾಸ್ ವಿತ್ ದ ಎರರ್ಸ್ ಥ್ಯಾಂಕ್ ಯು